Welcome, my dear students. In the last class, we have learned about the packages and access modifier scope in the packages. Okay, let us see some of this is actually not in the syllabus, but you should have to know these things. Okay, this is you have to learn. That is Java Application Program Interface Package. API means Application Program Interface Package. Java API provides a large number of classes grouped into different packages according to the functionality. So, ಇಲ್ಲಿ ಜಾವಾದಲ್ಲಿ ಸಾಕಷ್ಟು API ಪ್ಯಾಕೇಜ್ಗಳಿವೆ. ಆ API ಪ್ಯಾಕೇಜ್ಗಳನ್ನು ಅದು ಮಾಡುವ ವರ್ಕನ್ ಬೇಸ್ ಮಾಡಿ ಏನು ಮಾಡಿದ್ದಾರೆ, ಕ್ಲಾಸ್ ಆಗಿ ಗ್ರೂಪ್ ಮಾಡಿದ್ದಾರೆ. ಓಕೆ, ಸೊ ಮೋಸ್ಟ್ ಆಫ್ ದ ಟೈಮ್ ವಿ ಯೂಸ್ ದ ಪ್ಯಾಕೇಜಸ್ ಅವೈಲಬಲ್ ವಿತ್ ಇನ್ ದ ಜಾವಾ API. ಸೊ ನಾವು ಏನೇ ಪ್ಯಾಕೇಜಸ್ ಯೂಸ್ ಮಾಡಿದ್ರೇನು, ಏನೇ ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರು ನಾವು ಈ ಬಿಲ್ಟ್ ಇನ್ ಎ ಪಿ ಐ ಪ್ಯಾಕೇಜಸ್ನ ಯೂಸ್ ಮಾಡ್ತೀವಿ. ಓಕೆ, ಸೊ ಲೆಟ್ ಅಸ್ ಸಿ ವಾಟ್ ಆರ್ ದ ಬಿಲ್ಟ್ ಇನ್ ಎ ಪಿ ಐ ಪ್ಯಾಕೇಜಸ್ ಆರ್ ಅವೈಲಬಲ್. ದೀಸ್ ಆರ್ ಫಸ್ಟ್ ಒನ್ ಇಸ್ ಅ ಲ್ಯಾಂಗ್ವೇಜ್ ಪ್ಯಾಕೇಜ್, ಯುಟಿಲ್ ಪ್ಯಾಕೇಜ್, ಐಒ ಪ್ಯಾಕೇಜ್, ಎ ಡಬ್ಲ್ಯೂ ಟಿ ಪ್ಯಾಕೇಜ್, ನೆಟ್ ಪ್ಯಾಕೇಜ್ ಅಂಡ್ ಅಪ್ಲೆಟ್ ಪ್ಯಾಕೇಜ್. ಓಕೆ, ಸೊ ದೀಸ್ ಆರ್ ದ ಬಿಲ್ಟ್ ಇನ್ ಪ್ಯಾಕೇಜಸ್ ಅಂತ ಹೇಳ್ಬೋದು. ಅದಕ್ಕೆ ನಾವಿಲ್ಲಿ ಎ ಪಿ ಐ ಅಂತ ಹೇಳ್ತೇವೆ. ಎ ಪಿ ಐ ಸ್ಟ್ಯಾಂಡ್ಸ್ ಫಾರ್ Application Program Interface. Now we will see what are the usage of these packages. java.lang language support classes. So ee lang packages na tagondre ella classes na support madute idralli yenella untu annadanna navu nodabodu. These are classes that Java compiler itself uses and therefore they are automatically imported. So automatically these classes are used by the Java compiler and automatically these classes are imported. They include classes for primitive types. So ee language package nalli yavudellakke sambandhapatta meaning untu Java compiler yenella artha maadkolutte ante helidre nimma primitive data types agirbodu, strings agirbodu, mathematical functions agirbodu, threads agirbodu and exception. So idakke sambandhapatta meanings ella Java compiler ge artha agbekagidre namma naavu baruva program nalli compulsory first statement java.lang.star agirbeku. Next java.util. Language utility classes such as vectors, hash tables, random numbers, date. So idu utility packages anta heltivi, additional package. Utility means additional. Okay, util means utility. So idella neevu vector based program madbekagidrenu hash tables athava random numbers, date and time sambandhapatta yene ondu program antadella execution madbeku anta helidre compulsory we have to use this util package. And next one is java.io.package. So input output support classes, IO means already we are familiar, they provide facility for the input and output data. So by using these packages we can able to perform input and output operation. java.awt. So awt stands for abstract window toolkit. Andre illi navu nodta idvi nodi idella graphical user application, right? In the graphical user applications na navu develop madbeku anta helidre we have to suppose to use java.awt package. Okay, set of classes for implementing graphical user interface. So ee classes ni use madi navu graphical user interface na develop madabodu. They include classes for windows, buttons, list, menus and so on. So idralli enella untu anta helta idare idralli nimma windows ge sambandhapatta irabodu, buttons ge sambandhapatta irabodu, list irabodu, menus irabodu and so on. So idralli ella check boxes agirabodu ella prati ondana ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್ ಗೆ ಸಂಬಂಧಪಟ್ಟ ಪ್ರತಿ ಒಂದು ಇಲ್ಲಿ ಎ ಡಬ್ಲ್ಯೂ ಟಿ ಪ್ಯಾಕೇಜ್ ನಲ್ಲಿ ಇರುತ್ತೆ. ಸೊ ಅದಕ್ಕೆ ಹೇಳುದ ಈ ಸಾಫ್ಟ್ವೇರ್ಸ್ ನ ಯೂಸ್ ಮಾಡಿದ್ರೆ ಜಾವಾ ಸಾಫ್ಟ್ವೇರ್ಸ್ ನ ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ವೈರಸ್ ಫ್ರೀ ಆಗಿರುತ್ತೆ ಅಂತ ಹೇಳುದ. ನೆಕ್ಸ್ಟ್ ಜಾವಾ ಡಾಟ್ ನೆಟ್ ಪ್ಯಾಕೇಜ್, ಕ್ಲಾಸಸ್ ಫಾರ್ ನೆಟ್ವರ್ಕಿಂಗ್. ನೀವು ಏನೇ ಒಂದು ನೆಟ್ವರ್ಕಿಂಗ್ ಅಪ್ಲಿಕೇಶನ್ಸ್ ನ ಡೆವಲಪ್ ಮಾಡಬೇಕು, ಚಾಟಿಂಗ್ ಪ್ರೋಗ್ರಾಮ್ ಅಂತದೆಲ್ಲ ಮಾಡಬೇಕು, ಅಥವಾ ಏನೇ ಒಂದು ಕಮ್ಯುನಿಕೇಶನ್ ಪ್ರೋಗ್ರಾಮ್ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕಾಗಿದ್ರೆ ವಿ ಹ್ಯಾವ್ ಟು ಸಪೋಸ್ ಟು ಯೂಸ್ ನೆಟ್ವರ್ಕ್ ಪ್ಯಾಕೇಜ್. They include classes for communicating with local computers as well as with the internet servers. So idanu use madi navu en madabodu anta helta idare nimma local computer jothege matte nimma internet server jothege neevu communicate madlikke helpful agutte. Next java.applet. So applet packages anta helta idvi, idanu use madi navu en madabodu ee small tiny programs na navu develop madabodu. Okay, that's about the package. And next our concept is interface. These are very very important concept. Let us see what is an interface. So already we have explained that Java doesn't directly supports multiple inheritance.
So interface, ಈ ಇಂಟರ್ಫೇಸ್ ಕಾನ್ಸೆಪ್ಟ್ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗಿದ್ರೆ ವಿ ಹ್ಯಾವ್ ಟು ಗೋ ಫಾರ್ ಯುವರ್ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್. ಆಲ್ರೆಡಿ ವಿ ಹ್ಯಾವ್ ಎಕ್ಸ್ಪ್ಲೈನ್ಡ್ ಜಾವಾ ಡಸಂಟ್ ಡೈರೆಕ್ಟ್ಲಿ ಸಪೋರ್ಟ್ಸ್ ಮಲ್ಟಿಪಲ್ ಇನ್ಹೆರಿಟೆನ್ಸ್. ದಟ್ ಮೀನ್ಸ್ ಎ ಬೇಸ್ ಕ್ಲಾಸ್ ಈಸ್ ಸಾರಿ ಎ ಚೈಲ್ಡ್ ಕ್ಲಾಸ್ ಈಸ್ ಹ್ಯಾವಿಂಗ್ ಮೋರ್ ದ್ಯಾನ್ ಒನ್ ಬೇಸ್ ಕ್ಲಾಸ್. ಎ ಚೈಲ್ಡ್ ಕ್ಲಾಸ್ ಈಸ್ ಹ್ಯಾವಿಂಗ್ ಮೋರ್ ದ್ಯಾನ್ ಒನ್ ಬೇಸ್ ಕ್ಲಾಸ್, ದಟ್ ಈಸ್ ಕಾಲ್ಡ್ ಆಸ್ ಮಲ್ಟಿಪಲ್ ಇನ್ಹೆರಿಟೆನ್ಸ್. ಆ ಕಾನ್ಸೆಪ್ಟ್ ನಿಮ್ಮ ಜಾವಾದಲ್ಲಿ ಡೈರೆಕ್ಟ್ ಆಗಿ ಸಪೋರ್ಟ್ ಆಗಲ್ಲ, ಅಂಥದನ್ನೆಲ್ಲ ನಾವು ಮಾಡಬೇಕಾಗಿದ್ರೆ ವಿ ಹ್ಯಾವ್ ಟು ಸಪೋಸ್ ಟು ಯೂಸ್ ಇಂಟರ್ಫೇಸ್. ಓಕೆ, ಲೆಟ್ ಅಸ್ ಸಿ ವಾಟ್ ಇಸ್ ಅನ್ ಇಂಟರ್ಫೇಸಸ್. ಆನ್ ಇಂಟರ್ಫೇಸ್ ಈಸ್ ಎ ಬೇಸಿಕಲಿ ಕೈಂಡ್ ಆಫ್ ಕ್ಲಾಸ್, ಇಟ್ ಇಸ್ ಜಸ್ಟ್ ಲೈಕ್ ಇಸ್ ಎ ಕ್ಲಾಸ್. ಓಕೆ, ವಾಟ್ ಇಸ್ ಅನ್ ಇಂಟರ್ಫೇಸ್? ಇಂಟರ್ಫೇಸ್ ಇಸ್ ಎ ಕೈಂಡ್ ಆಫ್ ಎ ಕ್ಲಾಸ್. ಲೈಕ್ ಕ್ಲಾಸಸ್, ಇಂಟರ್ಫೇಸ್ ಕ್ಯಾನ್ ಕಂಟೈನ್ ಮೆಥಡ್ಸ್ ಅಂಡ್ ವೇರಿಯಬಲ್ಸ್ ಬಟ್ ವಿತ್ ಎ ಮೇಜರ್ ಡಿಫ್ರೆನ್ಸ್. ಸೊ ನಿಮ್ಮ ಕ್ಲಾಸಸ್ನಲ್ಲಿ ಡೇಟಾ ಮೆಂಬರ್ಸ್ ಮೆಂಬರ್ ಫಂಕ್ಷನ್ಸ್ ಹೇಗೆ ಉಂಟೋ ಅದೇ ರೀತಿಯಲ್ಲಿ ನಿಮ್ಮ ಇಂಟರ್ಫೇಸಸ್ನಲ್ಲಿನೂ ಡೇಟಾ ಅಂಡ್ ಮೆಥಡ್ಸ್ ಇರುತ್ತೆ, ಆದರೆ ಕ್ಲಾಸಸ್ನಕ್ಕಿಂತ ಇಲ್ಲಿ ವಿಭಿನ್ನವಾಗಿ ಇರುತ್ತೆ, ಭಿನ್ನವಾಗಿ ಇರುತ್ತೆ. ಓಕೆ, ಲೆಟ್ ಅಸ್ ಸಿ. ದ ಡಿಫ್ರೆನ್ಸ್ ಈಸ್ ದ್ಯಾಟ್ ಇಂಟರ್ಫೇಸ್ ಡಿಫೈನ್ ಓನ್ಲಿ ಆಬ್ಸ್ಟ್ರಾಕ್ಟ್ ಮೆಥಡ್ಸ್ ಆ್ಯಂಡ್ ಫೈನಲ್ ಫೀಲ್ಡ್ಸ್. ಸೊ ಇಲ್ಲಿ ನಾವು ಡಿಕ್ಲೇರ್ ಮಾಡುವ ವೇರಿಯಬಲ್ ಆಗಿರ್ಬೋದು ಅಥವಾ ಮೆಥಡ್ಸ್ ಆಗಿರ್ಬೋದು. ಮೆಥಡ್ಸ್ ಅಂತ ಹೇಳಿದ್ರೆ ಆಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಡಿಫೈನ್ ಮಾಡ್ತಾ ಇದ್ದೀವಿ, ವಿ ಕ್ಯಾನ್ ಇಂಪ್ಲಿಮೆಂಟ್. ಓಕೆ, ಆ್ಯಂಡ್ ಫೈನಲ್ ಫೀಲ್ಡ್ಸ್ ಅಂತ ಹೇಳ್ತಾ ಇದ್ವಿ. ಫೈನಲ್ ಮೀನ್ಸ್ ಕಾನ್ಸ್ಟೆಂಟ್. ವಾಟ್ ಎವರ್ ದ ವೇರಿಯಬಲ್ ಯು ಡಿಫೈನ್ಡ್ ಇನ್ಸೈಡ್ ದ ಇಂಟರ್ಫೇಸ್, ಇಟ್ ಈಸ್ ಆಕ್ಟಿಂಗ್ ಆಸ್ ಅನ್ ಕಾನ್ಸ್ಟೆಂಟ್. ಓಕೆ, ದಟ್ ಈಸ್ ಅ ಫೈನಲ್ ಫೀಲ್ಡ್ಸ್. ಅಂದರೆ ಇಲ್ಲಿ ಆಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಹೇಳಿದರೆ ನಾವು ಓನ್ಲಿ ಡಿಕ್ಲರೇಷನ್ ಮಾಡಿಬಿಡ್ತೀವಿ, ಅದರ ಇಂಪ್ಲಿಮೆಂಟೇಷನ್ ಪಾರ್ಟ್ ಎಲ್ಲ ಇನ್ನೊಂದು ಕ್ಲಾಸ್ನಲ್ಲಿ ಮಾಡ್ತೀವಿ. ನಾವು ಆಬ್ಸ್ಟ್ರಾಕ್ಟ್ನಲ್ಲಿ ನಾವು ಇದನ್ನು ನೋಡಿದ್ದೀವಿ. ಓಕೆ, ದಿಸ್ ಮೀನ್ಸ್ ದಟ್ ಇಂಟರ್ಫೇಸ್ ಡು ನಾಟ್ ಸ್ಪೆಸಿಫೈ ಎನಿ ಕೋಡ್ ಟು ಇಂಪ್ಲಿಮೆಂಟ್ಸ್ these methods and data field contains only constants. So adane ile helta idaru nodi, this means interface do not specify any code to implement. Interface nalli yavude code implementation irudilla, adre matte nav en maartta idivi, method declaration maartta idivi, nimma variable declaration maartta idivi. Aa variable ne nav illi data fields anta helta idivi, functions na nav illi methods anta heltivi. Functions ಮೆಥಡ್ಸ್ ನ ಡಿಕ್ಲೇರ್ ಮಾಡ್ತೀವಿ, ವೇರಿಯಬಲ್ ಡಿಕ್ಲೇರ್ ಮಾಡ್ತೀವಿ, ಮೆಥಡ್ಸ್ ಡಿಕ್ಲೇರ್ ಮಾಡ್ತೀವಿ. ಇಲ್ಲಿ ಡಿಕ್ಲೇರ್ ಮಾಡುವ ವೇರಿಯಬಲ್ ಏನಾಗಿರುತ್ತೆ? ಕಾನ್ಸ್ಟೆಂಟ್ ಆಗಿರುತ್ತೆ, ಫೈನಲ್ ಆಗಿರುತ್ತೆ. ಮೆಥಡ್ಸ್ ಏನಾಗಿರುತ್ತೆ? ಆಬ್ಸ್ಟ್ರಾಕ್ಟ್ ಆಗಿರುತ್ತೆ. ಎಸ್, ಲೆಟ್ ಅಸ್ ಸಿ ದಟ್ ಸಿಂಟ್ಯಾಕ್ಸ್ ಫಾರ್ ಡಿಫೈನಿಂಗ್ ಇಂಟರ್ಫೇಸ್. ಓಕೆ, ಸೊ ಇಟ್ ಈಸ್ ಆಲ್ಸೋ ಸಿಮಿಲರ್ ಟು ಯುವರ್ ಕ್ಲಾಸ್. ಕ್ಲಾಸ್ನಲ್ಲಿ ನೀವು ಹೇಗೆ ವೇರಿಯಬಲ್ ಡಿಕ್ಲರೇಷನ್ ಮೆಥಡ್ ಡಿಕ್ಲರೇಷನ್ ಮಾಡ್ತಿರೋ ಅದೇ ಥರ ಇಂಟರ್ಫೇಸ್ನ ಮಾಡ್ತೀವಿ. ಆದರೆ ಡಿಫ್ರೆನ್ಸ್ ಏನು? ಯಾವುದೇ ಕಾರಣಕ್ಕೇನು ನಿಮ್ಮ ಮೆಥಡ್ ಇಂಪ್ಲಿಮೆಂಟೇಷನ್ ಇರುವುದಿಲ್ಲ, ಮೆಥಡ್ನಲ್ಲಿ ಕೋಡ್ ಅಂಥದ್ದೆಲ್ಲ ಬರುವುದಿಲ್ಲ, ಓನ್ಲಿ ಮೆಥಡ್ ಡಿಕ್ಲರೇಷನ್ ಮಾತ್ರವೇ ಮಾಡ್ತೀವಿ. ಓಕೆ, ಲೆಟ್ ಅಸ್ ಸಿ ಹಿಯರ್ ದ ಜನರಲ್ ಫಾರ್ಮ್ ಆಫ್ ಇಂಟರ್ಫೇಸ್ ಡೆಫಿನೇಷನ್. ಓಕೆ, ನಾವು ಹಿಯರ್ ಆಕ್ಸೆಸ್, ಹಿಯರ್ ಆಕ್ಸೆಸ್ ಮೀನ್ಸ್ ಇದರ ಪಬ್ಲಿಕ್ ಪ್ರೈವೇಟ್ ಪ್ರೊಟೆಕ್ಟೆಡ್. ಓಕೆ, ಇಲ್ಲಿ ಇಂಟರ್ಫೇಸ್ ಇಸ್ ಅ ಕೀವರ್ಡ್ ಆ್ಯಂಡ್ ನೇಮ್ ಆಫ್ ದ ಇಂಟರ್ಫೇಸ್. ಓಕೆ, ಆಕ್ಸೆಸ್ ಮಾಡಿಫೈಯರ್ ಪಬ್ಲಿಕ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಪ್ರೊಟೆಕ್ಟೆಡ್ ಆಗಿರ್ಬೋದು. ಇಲ್ಲಿ ಇಂಟರ್ಫೇಸ್ ಇಸ್ ಅ ಕೀವರ್ಡ್ ಆ್ಯಂಡ್ ನೇಮ್ ಇಸ್ ದ ನೇಮ್ ಆಫ್ ದ ಇಂಟರ್ಫೇಸ್. ಇದರ ಒಳಗೆ ನಾವೇನು ಮಾಡ್ತಾ ಇದ್ವಿ? ರಿಟರ್ನ್ ಟೈಪ್, ಮೆಥಡ್ ನೇಮ್, ಪ್ಯಾರಾಮೀಟರ್ ಲಿಸ್ಟ್, ರಿಟರ್ನ್ ಟೈಪ್, ಪ್ಯಾರಾಮೀಟರ್ ಲಿಸ್ಟ್ ಇಲ್ಲಿ ಡಿಕ್ಲರೇಷನ್ ಮಾಡಿ ಬಿಡ್ತಾ ಇದ್ವಿ ನೋಡಿ. ಯಾವುದೇ ಕಾರಣಕ್ಕೂ ಇಂಪ್ಲಿಮೆಂಟೇಷನ್ ಕೋಡ್ ಇರುವುದಿಲ್ಲ. ಓಕೆ, ಬಟ್ ಇನ್ ದ ಕೇಸ್ ಆಫ್ ಕ್ಲಾಸ್ ಇಟ್ ಈಸ್ ಕನ್ಸಿಸ್ಟ್ ಆಫ್ ಇಂಪ್ಲಿಮೆಂಟೇಷನ್ ಕೋಡ್. ಏನು ಡೆವಲಪ್ ಮಾಡ್ತಾ ಇದ್ರೋ ಆ ಕೋಡ್ ಎಲ್ಲ ಇರುತ್ತೆ. ಇದೇ ರೀತಿಯಲ್ಲಿ ಇಲ್ಲಿ ನೋಡಿ ವೇರಿಯಬಲ್ ಡಿಕ್ಲರೇಷನ್ ಮಾಡ್ತಾ ಇದ್ವಿ. ಓಕೆ, ವೇರಿಯಬಲ್ ಒನ್, ವೇರಿಯಬಲ್ ಟು, ದೀಸ್ ಆರ್ ದ ಫೈನಲ್ ಫೀಲ್ಡ್, ಕಾನ್ಸ್ಟೆಂಟ್ಸ್ ಆಗಿರುತ್ತೆ. ವಾಟ್ ಎವರ್ ದ ವೇರಿಯಬಲ್ ಯು ಆರ್ ಡಿಫೈನ್ಡ್ ಇನ್ಸೈಡ್ ದ ಇಂಟರ್ಫೇಸ್ ಇಸ್ ಎಸ್ ಅ ಕಾನ್ಸ್ಟೆಂಟ್, ಅಂಡ್ ವಾಟ್ ಎವರ್ ದ ಮೆಥಡ್ ಯು ಆರ್ ಡಿಫೈನಿಂಗ್ ಇನ್ ದ ಇಂಟರ್ಫೇಸ್ ಇಸ್ ದ ಆಬ್ಸ್ಟ್ರಾಕ್ಟ್ ಮೆಥಡ್. ಓಕೆ, ಸೊ ಇದನ್ನು ಇಲ್ಲಿ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಕ್ಸಾಂಪಲ್ ನೋಡುವ. ಇಲ್ಲಿ ಪಬ್ಲಿಕ್, ಪಬ್ಲಿಕ್ ಇಸ್ ಅನ್ ಆಕ್ಸೆಸ್ ಸ್ಪೆಸಿಫೈಯರ್. ಇಯರ್ ಇಂಟರ್ಫೇಸ್, ಇಂಟರ್ಫೇಸ್ ಇಸ್ ಅ ಕೀವರ್ಡ್. ಸೀರೀಸ್ ಇಸ್ ದ ನೇಮ್ ಆಫ್ ದ ಇಂಟರ್ಫೇಸ್. ಓಕೆ, ಸೊ ಇದನ್ನು ಸೇವ್ ಮಾಡಬೇಕಾದ್ರೆ ಸೀರೀಸ್ ಡಾಟ್ ಜಾವ ಅಂತ ಸೇವ್ ಮಾಡ್ತೀರಾ, ಲೈಕ್ ಕ್ಲಾಸ್. ಓಕೆ, ಸೊ ಇಲ್ಲಿ ನೀವು ನೋಡಿ ಇಂಟ್ ಗೆಟ್ ನೆಕ್ಸ್ಟ್ ಮೆಥಡ್ ಡಿಕ್ಲರೇಷನ್ ಮಾಡಿದ್ವಿ, ವೈಡ್ ರೆಸ್ಟ್ ಮೆಥಡ್ ಡಿಕ್ಲರೇಷನ್ ಮಾಡಿದ್ವಿ. ಸೊ ಆಟೋಮೆಟಿಕಲಿ ಇಟ್ ಈಸ್ ಅ ಆಬ್ಸ್ಟ್ರಾಕ್ಟ್ ಮೆಥಡ್. ಓಕೆ, ಇಲ್ಲಿ ಮೂರು ಮೆಥಡ್ ಡಿಕ್ಲರೇಷನ್ ಮಾಡಿದ್ವಿ, ಯಾವುದೇ ಇಂಪ್ಲಿಮೆಂಟೇಷನ್ ಕೋಡ್ ಇರೋದಿಲ್ಲ. ಇಲ್ಲಿಗೆ ನಿಮ್ಮ ಇಂಟರ್ಫೇಸ್ ಸೆಂಡ್ ಮಾಡಿದ್ವಿ. ಇದೊಂದು ನಾವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡುವ ಎಕ್ಸಾಂಪಲ್. ಇನ್ನೊಂದು ಎಕ್ಸಾಂಪಲ್, ಇಲ್ಲಿ ಇಂಟರ್ಫೇಸ್ ಐಟಮ್ ಅಂತ ಕೊಟ್ಟಿದ್ದಾರೆ, ಸ್ಟ್ಯಾಟಿಕ್ ಫೈನಲ್ ಇಂಟ್ ಕೋಡ್ 1001. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀವಿ? ವೇರಿಯಬಲ್ ಡಿಕ್ಲರೇಷನ್ ಆ್ಯಂಡ್ ವ್ಯಾಲ್ಯೂ ಅಸೈನ್ ಮಾಡ್ತೀವಿ. ಓಕೆ, ಬಟ್ ಮೆಥಡ್ ಡಿಕ್ಲರೇಷನ್ ಮಾಡ್ತೀವಿ, ಇಂಪ್ಲಿಮೆಂಟೇಷನ್ ಕೋಡ್ ಇರೋದಿಲ್ಲ. ಅದನ್ನು ನೀವು ನೆನಪಿಟ್ಕೊಳ್ಬೇಕು. ಇಲ್ಲಿ ಕೋಡ್ ಅನ್ನುವ ಇಂಟೀಜರ್ ವೇರಿಯಬಲ್ನ ನಾವು ಫೈನಲ್ ಆಗಿ ಟ್ರೀಟ್ ಮಾಡಿದ್ವಿ. ಆಲ್ಸೋ ಇಟ್ ಇಸ್ ಕಾಲ್ಡ್ ಆಸ್ ಅ ಸ್ಟ್ಯಾಟಿಕ್.
ओके सो इल्ली वैल्यू असाइन ಮಾಡಿದ್ದೀವಿ ಸ್ಟಾಟಿಕ್ ಫೈನಲ್ ಸ್ಟ್ರಿಂಗ್ ನೇಮ್ ಇಸ್ ಈಕ್ವಲ್ ಟು ಫ್ಯಾಕ್ಟ್ ಸೊ ಇಲ್ಲಿ ಸ್ಟ್ರಿಂಗ್ ನೇಮ್ ನೇಮ್ ಅನ್ನುವ ವೇರಿಯಬಲ್ ತಗೊಂಡಿದ್ದೀವಿ ಇಟ್ ಇಸ್ ಅ ಡಾಟಾ ಟೈಪ್ ಇಸ್ ಅ ಸ್ಟ್ರಿಂಗ್ ಅಂಡ್ ಆಲ್ಸೋ ಇಟ್ ಇಸ್ ಟ್ರೀಟೆಡ್ ಆಸ್ ಅ ಫೈನಲ್ ಅಂಡ್ ಇಟ್ ಇಸ್ ಆಲ್ಸೋ ಟ್ರೀಟೆಡ್ ಆಸ್ ಅ ಸ್ಟಾಟಿಕ್ ಸೊ ಇಲ್ಲಿ ವ್ಯಾಲ್ಯೂ ಅಸೈನ್ ಮಾಡಿದ್ವಿ ದಟ್ ಈಸ್ ಫ್ಯಾಕ್ಟ್ ನೆಕ್ಸ್ಟ್ ಇಲ್ಲಿ ನೋಡಿ ವೈಡ್ ಡಿಸ್ಪ್ಲೇ ಮೆಥಡ್ ಡಿಕ್ಲೇರ್ ಮಾಡಿದ್ದೀವಿ ಯಾವುದೇ ಕಾರಣಕ್ಕೂ ಇಲ್ಲಿ ಇಂಪ್ಲಿಮೆಂಟೇಷನ್ ಕೋಡ್ ಅಂತದ್ದು ಏನೂ ಇಲ್ಲ ಓಕೆ ಓಪನ್ ಕರ್ಲಿ ಬ್ರೇಸ್ ಕ್ಲೋಸಿಂಗ್ ಕರ್ಲಿ ಬ್ರೇಸ್ ಅಂತದೆಲ್ಲ ಯೂಸ್ ಮಾಡಿ ನಾವೇನೇ ಒಂದು ಪ್ರೊಸೆಸಿಂಗ್ ಸ್ಟೇಟ್ಮೆಂಟ್ ಪ್ಲೇಸ್ ಮಾಡಿದರೆ ಅದನ್ನು ಇಂಪ್ಲಿಮೆಂಟೇಷನ್ ಕೋಡ್ ಅಂತ ಹೇಳ್ತೀವಿ ಅಂಥದ್ದೆಲ್ಲ ಯಾವುದೂ ಇಲ್ಲ ರೈಟ್ ನಾವು ನೆಕ್ಸ್ಟ್ ಅವರ್ ಕಾನ್ಸೆಪ್ಟ್ ಈಸ್ ಎಕ್ಸ್ಟೆಂಡಿಂಗ್ ಇಂಟರ್ಫೇಸ್ ಈ ಕ್ವಶನ್ಸ್ ಎಲ್ಲ ಕೇಳಿದ್ದಾರೆ ಇಂಟರ್ಫೇಸ್ ಎಕ್ಸ್ಟೆಂಡಿಂಗ್ ಇಂಟರ್ಫೇಸ್ ಓಕೆ ಇಂಪೋರ್ಟಿಂಗ್ ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್ ಇದೆಲ್ಲ ತುಂಬ ತುಂಬ ಇಂಪಾರ್ಟೆಂಟ್ ಕ್ವಶನ್ ಸೊ ಇದನ್ನು ನೀವು ಕೇರ್ಫುಲ್ ಆಗಿ ನೋಡಬೇಕು ಓಕೆ ಸೊ ಎಕ್ಸ್ಟೆಂಡಿಂಗ್ ಮೀನ್ಸ್ ವಿ ಆರ್ ಇನ್ಹೆರಿಟಿಂಗ್ ರೈಟ್ ಲೈಕ್ ಕ್ಲಾಸಸ್ ಇಂಟರ್ಫೇಸ್ ಕ್ಯಾನ್ ಆಲ್ಸೋ ಬಿ ಎಕ್ಸ್ಟೆಂಡೆಡ್ ನಿಮ್ಮ ಕ್ಲಾಸ್ ಹೇಗೆ ನೀವು ಎಕ್ಸ್ಟೆಂಡ್ ಕಾನ್ಸೆಪ್ಟ್ ಯೂಸ್ ಮಾಡ್ತಾ ಇದ್ರೋ ಅದೇ ತರ ನಿಮ್ಮ ಇಂಟರ್ಫೇಸ್ನ ಏನ್ ಮಾಡ್ಬೋದು ಒಂದು ಇಂಟರ್ಫೇಸ್ ಇನ್ನೊಂದು ಇಂಟರ್ಫೇಸ್ನ ಇನ್ಹೆರಿಟ್ ಮಾಡುತ್ತೆ ಓಕೆ ದಟ್ ಈಸ್ ಅನ್ ಇಂಟರ್ಫೇಸ್ ಕ್ಯಾನ್ ಬಿ ಸಬ್ ಇಂಟರ್ಫೇಸ್ಡ್ ಫ್ರಮ್ ಅದರ್ ಇಂಟರ್ಫೇಸಸ್ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ಸೊ ನಿಮ್ಮ ಕ್ಲಾಸ್ನಲ್ಲಿ ಎಕ್ಸ್ಟೆನ್ಸ್ ಕೀವರ್ಡ್ ಯೂಸ್ ಮಾಡಿದ್ರೆ ಏನಾಗ್ತಾ ಉಂಟು ಇನ್ಹೆರಿಟೆನ್ಸ್ ಆಗ್ತಾ ಉಂಟು ಅದೇ ತರ ಇಂಟರ್ಫೇಸ್ನು ನಾವು ಇನ್ಹೆರಿಟ್ ಮಾಡಬೇಕಾಗಿದ್ರೆ ವಿ ಕ್ಯಾನ್ ಯೂಸ್ ಎಕ್ಸ್ಟೆಂಡ್ ಕೀವರ್ಡ್ ಇನ್ ದ ಇಂಟರ್ಫೇಸಸ್ ಆಲ್ಸೋ ಓಕೆ ದ ನ್ಯೂ ಸಬ್ ಇಂಟರ್ಫೇಸ್ ವಿಲ್ ಇನ್ಹೆರಿಟ್ ಆಲ್ ದ ಮೆಂಬರ್ಸ್ ಆಫ್ ಸೂಪರ್ ಇಂಟರ್ಫೇಸ್ ಇನ್ ದ ಸಿಮಿಲರ್ ಟು ದ ಸಬ್ ಕ್ಲಾಸಸ್ ಸೊ ನೀವು ಡಿಫೈನ್ ಮಾಡಿರುವ ಹೊಸ ಸಬ್ ಇಂಟರ್ಫೇಸ್ ಏನ್ ಮಾಡುತ್ತೆ ಸೂಪರ್ ಇಂಟರ್ಫೇಸ್ ನಲ್ಲಿರುವ ಎಲ್ಲಾ ಡೇಟಾ ಮೆಂಬರ್ಸ್ನು ಮೆಥಡ್ನ ಆಕ್ಸೆಸ್ ಮಾಡುತ್ತೆ ಓಕೆ ದಿಸ್ ಈಸ್ ಅಚೀವ್ಡ್ ಬೈ ಯೂಸಿಂಗ್ ದ ಕೀವರ್ಡ್ಸ್ ಎಕ್ಸ್ಟೆನ್ಸ್ ಇಲ್ಲಿ ಎಕ್ಸ್ಟೆನ್ಸ್ ಅನ್ನುವ ಕೀವರ್ಡ್ ಯೂಸ್ ಮಾಡ್ತಾ ಇದ್ದೀವಿ ಇದರ ಸಿಂಟ್ಯಾಕ್ಸ್ ನಾವು ಅಬ್ಸರ್ವೇಷನ್ ಮಾಡುವ ಇಂಟರ್ಫೇಸ್ ಇಂಟರ್ಫೇಸ್ ಇಸ್ ಅ ಕೀವರ್ಡ್ ನೇಮ್ ಟು ನೇಮ್ ಆಫ್ ದ ಇಂಟರ್ಫೇಸ್ ಎಕ್ಸ್ಟೆನ್ಸ್ ನೇಮ್ ಒನ್ ಮೀನ್ಸ್ ದಿಸ್ ಇಸ್ ದ ಚೈಲ್ಡ್ ಇಂಟರ್ಫೇಸ್ ಇಟ್ ಈಸ್ ಇನ್ಹೆರಿಟಿಂಗ್ ದ ಪೇರೆಂಟ್ ಇಂಟರ್ಫೇಸ್ ನೇಮ್ ಒನ್ ಓಕೆ ಇಲ್ಲಿ ಬಾಡಿ ಆಫ್ ನೇಮ್ ಟು ಉಂಟು ಅಂದ್ರೆ ಏನೇ ಒಂದು ಡಿಫೈನ್ ಮಾಡಿರಬಹುದು ರೈಟ್ ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಎಕ್ಸಾಂಪಲ್ ನಾವು ತಗೊಂಡಿದ್ವಿ ಲೆಟ್ ಅಸ್ ಸಿ ಇಂಟರ್ಫೇಸ್ ಐಟಮ್ ಕಾನ್ಸ್ಟೆನ್ಸ್ ವಾಟ್ ಇಸ್ ದ ನೇಮ್ ಆಫ್ ದ ಇಂಟರ್ಫೇಸ್ ಇಟ್ ಈಸ್ ಐಟಮ್ ಕಾನ್ಸ್ಟೆನ್ಸ್ ಓಕೆ ಇಂಟ್ ಕೋಡ್ ಇಸ್ ಈಕ್ವಲ್ ಟು 1001 ಸ್ಟ್ರಿಂಗ್ ನೇಮ್ ಇಸ್ ಈಕ್ವಲ್ ಟು ಫೈವ್ ಸೊ ಈ ಐಟಮ್ ಕಾನ್ಸ್ಟೆನ್ಸ್ ನಲ್ಲಿ ನಾವು ಏನ್ ಮಾಡಿದ್ವಿ ವೇರಿಯಬಲ್ ಡಿಕ್ಲರೇಷನ್ ಮಾಡಿ ಅಸೈನ್ ಮಾಡಿದ್ವಿ ವ್ಯಾಲ್ಯೂ ಗಾಟ್ ಇಟ್ ಸೊ ಇದಾದ ನಂತರ ನೆಕ್ಸ್ಟ್ ಏನ್ ಮಾಡ್ತಾ ಇದ್ವಿ ನೋಡಿ ಇಂಟರ್ಫೇಸ್ ಐಟಮ್ ವಾಟ್ ಇಸ್ ದ ನೇಮ್ ಆಫ್ ದ ಅನದರ್ ಇಂಟರ್ಫೇಸ್ ದಟ್ ಇಸ್ ಐಟಮ್ ಇಲ್ಲಿ ಎಕ್ಸ್ಟೆನ್ಸ್ ಕೀವರ್ಡ್ ಯೂಸ್ ಮಾಡ್ತಾ ಇದ್ವಿ ಎಕ್ಸ್ಟೆನ್ಸ್ ಅಂತ ಹೇಳಿದ್ರೆ ಏನಾಗ್ತಾ ಉಂಟು ಇಟ್ ಈಸ್ ಇನ್ಹೆರಿಟಿಂಗ್ ಯಾವ ಇಂಟರ್ಫೇಸ್ ಇನ್ಹೆರಿಟ್ ಮಾಡ್ತಾ ಉಂಟು ಐಟಮ್ ಕಾನ್ಸ್ಟೆನ್ಸ್ ನ ಇನ್ಹೆರಿಟ್ ಮಾಡ್ತಾ ಉಂಟು ಅಂದ್ರೆ ದಿಸ್ ಇಸ್ ಆಕ್ಟಿಂಗ್ ಎಸ್ ಅ ಬೇಸ್ ಕ್ಲಾಸ್ ದಿಸ್ ಇಸ್ ಅ ಚೈಲ್ಡ್ ಕ್ಲಾಸ್ ಸೊ ಇಲ್ಲಿರುವ ಎಲ್ಲಾ ಫೀಚರ್ನ ಈ ಐಟಮ್ ಕ್ಲಾಸ್ ಏನ್ ಮಾಡ್ಬೋದು ಇನ್ಹೆರಿಟ್ ಮಾಡ್ಬೋದು ಇದರಲ್ಲಿ ಏನ್ ಪ್ಲೇಸ್ ಮಾಡಿದ್ದೀವಿ ವೈಡ್ ಡಿಸ್ಪ್ಲೇ ಅನ್ನುವ ಮೆಥಡ್ ಪ್ಲೇಸ್ ಮಾಡಿದ್ದೀವಿ ಓಕೆ ಸೊ ಹಿಯರ್ ಇಫ್ ಯು ಆರ್ ಯೂಸಿಂಗ್ ದ ಇಂಟರ್ಫೇಸ್ ಮೀನ್ಸ್ ಯು ಹ್ಯಾವ್ ನಾಟ್ ಸಪೋಸ್ ಟು ಯು ಹ್ಯಾವ್ ನಾಟ್ ಸಪೋಸ್ ಟು ಯೂಸ್ ಅ ಕಾನ್ಸೆಪ್ಟ್ ಆಫ್ ಇಂಪ್ಲಿಮೆಂಟೇಷನ್ ಕೋಡ್ ರೈಟ್ ಅದನ್ನೇ ನಾವಿಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದೀವಿ ಸೊ ಇಲ್ಲಿನೂ ಸೇಮ್ ಅದೇ ಎಕ್ಸಾಂಪಲ್ ನಾವು ತಗೊಂಡಿದ್ವಿ ಇಲ್ಲಿ ಸ್ಪೆಸಿಫೈ ಮಾಡಿದ್ವಿ ನೋಡಿ ಓಕೆ ಸೊ ಇದೇ ರೀತಿಯಲ್ಲಿ ನಾವೇನ್ ಮಾಡ್ಬೋದು ಒಂದಕ್ಕಿಂತ ಜಾಸ್ತಿ ಇಂಟರ್ಫೇಸ್ನ ನಾವು ಇನ್ಹೆರಿಟ್ ಮಾಡ್ಬೋದು ಇನ್ಹೆರಿಟ್ ಮಾಡಬೇಕಾದ್ರೆ ವಿ ಕ್ಯಾನ್ ಸಪ್ರೇಟ್ ಬೈ ಕಾಮಾ ರೈಟ್ ಸೊ ಇಲ್ಲಿ ಅಬ್ಸರ್ವೇಷನ್ ಮಾಡಿ ಇಂಟರ್ಫೇಸ್ ಐಟಮ್ ಕಾನ್ಸ್ಟೆಂಟ್ ನೇಮ್ ಆಫ್ ದ ಇಂಟರ್ಫೇಸ್ ಇಸ್ ಐಟಮ್ ಕಾನ್ಸ್ಟೆಂಟ್ ಇಲ್ಲಿ ವೇರಿಯಬಲ್ ಡಿಕ್ಲರೇಷನ್ ಮಾಡಿ ಇನಿಷಿಯಲೈಸೇಷನ್ ಮಾಡಿದ್ದೀವಿ ಇಲ್ಲಿಗೆ ಐಟಮ್ ಕಾನ್ಸ್ಟೆಂಟ್ ಅಂಡ್ ಆಯಿತು ಇನ್ನೊಂದು ಇಂಟರ್ಫೇಸ್ ತಗೊಂಡಿದ್ದೀವಿ ದಟ್ ಈಸ್ ಐಟಮ್ ಮೆಥಡ್ಸ್ ಸೊ ಇಲ್ಲಿ ವೇರಿಯಬಲ್ ಮೆಥಡ್ ಡಿಕ್ಲರೇಷನ್ ಮಾಡಿದ್ದೀವಿ ಓಕೆ ಇನ್ನೊಂದು ಇಂಟರ್ಫೇಸ್ ಬರಿತಾ ಇದ್ವಿ ದಟ್ ಈಸ್ ಐಟಮ್ ಎಕ್ಸ್ಟೆನ್ಸ್ ಎಕ್ಸ್ಟೆನ್ಸ್ ಮೀನ್ಸ್ ಇಟ್ ಈಸ್ ಇನ್ಹೆರಿಟಿಂಗ್ ವಿಚ್ ಕ್ಲಾಸ್ ಇಟ್ ಈಸ್ ಇನ್ಹೆರಿಟಿಂಗ್ ಐಟಮ್ ಕಾನ್ಸ್ಟೆಂಟ್ ಕಮಾ ಐಟಮ್ ಮೆಥಡ್ಸ್ ಈ ರೀತಿಯಲ್ಲಿ ಏನ್ ಮಾಡ್ತಾ ಉಂಟು ಎರಡು ಕ್ಲಾಸ್ನ ಇನ್ಹೆರಿಟ್ ಮಾಡ್ತಾ ಉಂಟು ಎರಡು ಇಂಟರ್ಫೇಸ್ನ ಸಾರಿ ಎರಡು ಇಂಟರ್ಫೇಸ್ನ ಇನ್ಹೆರಿಟ್ ಮಾಡ್ತಾ ಉಂಟು ಓಕೆ ಸೊ ನೌ ನೆಕ್ಸ್ಟ್ ಅವರ್ ಕಾನ್ಸೆಪ್ಟ್ ಈಸ್ ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್ ದಿಸ್ ಇಸ್ ಅ ವೆರಿ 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 ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಓಕೆ ಸೊ ಈಗ ನಾವು ಒಮ್ಮೆ ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ಗೆ ಹೋಗುವ ಇಲ್ಲಿ ನಾವು ಅಬ್ಸರ್ವೇಷನ್ ಮಾಡಿದ್ರೆ ಇಟ್ ಈಸ್ ಜಸ್ಟ್ ಲೈಕ್ ಎಸ್ ಅನ್ ಮಲ್ಟಿಪಲ್ ಇನ್ಹೆರಿಟೆನ್ಸ್ ರೈಟ್ ವಾಟ್ ಈಸ್ ಮಲ್ಟಿಪಲ್ ಇನ್ಹೆರಿಟೆನ್ಸ್ ಒನ್ ಬೇಸ್ ಕ್ಲಾಸ್ ರೈಟ್ ಒನ್ ಬೇಸ್ ಕ್ಲಾಸ್ ಸಾರಿ ಒನ್ ಚೈಲ್ಡ್ ಕ್ಲಾಸ್ ಮೋರ್ ದೆನ್ ಬೇಸ್ ಒನ್ ಬೇಸ್ ಕ್ಲಾಸ್ ರೈಟ್ ಇಟ್ ಈಸ್ ಇನ್ಹೆರಿಟಿಂಗ್ ದ ಫೀಚರ್ ಆಫ್ ಮೋರ್ ದೆನ್ ಒನ್ ಬೇಸ್ ಕ್ಲಾಸ್ ಸೊ ಇದನ್ನು ನಾನು ಎಕ್ಸ್ಪ್ಲನೇಷನ್ ಮಾಡಲಿಕ್ಕೆ ನಾನು ಮತ್ತೆ ಇಲ್ಲಿ ತಗೊಳ್ತಾ ಇದ್ದೀನಿ ವರ್ಡ್ ಡಾಕ್ಯುಮೆಂಟ್ ತಗೊಂಡ್ರೆ ಇಲ್ಲಿ ನಮಗೆ ಅರ್ಥ ಆಗುತ್ತೆ ಸೊ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಇಲ್ಲಿ ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್ ಅಂತ ಬರ್ತಾ ಉಂಟು ಇಂಪ್ಲಿಮೆಂಟ್ ಹೇಗೆ ಮಾಡ್ತೀವಿ ಓಕೆ ಸೊ ಆ ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದನ್ನು ಕೇಳ್ತಾನೆ ಇರ್ತಾರೆ ಹಾಗಾಗಿ ಈ ಕ್ವಶನ್ ನಾವು ಕೇರ್ಫುಲ್ ಆಗಿ ಕಲಿಬೇಕು ರೈಟ್ ಸೊ ಲೆಟ್ ಅಸ್ ಸಿ ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್
इंटरफेस कैन बी यूज्ड एज सुपर क्लास निम्म इंटरफेस ना हेगे यूज अंत सुपर क्लास यूज सो फॉर एग्जांपल ना हेल्ती मल्टिपल इनहेरिटेंस कॉन्सेप्ट हेल्ता ओके लेट अस सी इट इज लोडिंग लोड आगे ಇಲ್ಲಿ ಫಸ್ಟ್ ಅಬ್ಸರ್ವೇಷನ್ ಮಾಡುವ ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಉಂಟು ಅಂತ ಅನ್ಕೊಳ್ತಾ ಇದ್ದೀನಿ ರೈಟ್ ಇನ್ಸರ್ಟ್ ಶೇಪ್ ಐ ಟೇಕಿಂಗ್ ಟೆಕ್ಸ್ಟ್ ಬಾಕ್ಸ್ ಡೈರೆಕ್ಟ್ಲಿ ಟೆಕ್ಸ್ಟ್ ಬಾಕ್ಸ್ ತಗೊಂಡ್ರೆ ರಗಳೆ ಇರೋದಿಲ್ಲ A I'm copying this is B and once again I'm copying and rotated it as a C right so let me take this okay so all right ನಾವು ಫಸ್ಟ್ ಇದನ್ನ ಇಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀವಿ ಎ ಪಿ ಅಂಡ್ ದಿಸ್ ಇಸ್ ಸಿ ಗಾಟ್ ಇಟ್ ಎಸ್ ನೌ ವಿಲ್ ಸಿ ನೌ ವಿಲ್ ಸಿ ರೈಟ್ ರೈಟ್ ನೌ ವಿಲ್ ಸಿ insert idu nimma understanding purpose gagi okay so this is the concept of multiple inheritance what is the concept of multiple inheritance a derived class is a child class is having more than one base class this is a child class so idanna nan maadbekagidre hege maartivi general agi direct agi nodi ಇದನ್ನು ನಾವು ಕ್ಲಾಸ್ ಕಾನ್ಸೆಪ್ಟ್ ಯೂಸ್ ಮಾಡಿ ನಾವು ಬರಿಬೇಕಾಗಿದ್ರೆ ಈ ಥರ ಬರಿತೀವಿ ಕ್ಲಾಸ್ ಸಿ ಎಕ್ಸ್ಟೆಂಡ್ಸ್ ಎ ಕಾಮ ಬಿ ಈ ಥರ ಬರಿಬೇಕು ಈ ಥರ ಬರಿದ್ರೆ ಈ ಕಾನ್ಸೆಪ್ಟ್ ಜಾವಾ ಈಸ್ ನಾಟ್ ಸಪೋರ್ಟ್ ಡೈರೆಕ್ಟ್ಲಿ ಓಕೆ ಈ ಥರ ಜಾವಾ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಲ್ಲ ಇದು ಮಲ್ಟಿಪಲ್ ಇನ್ಹೆರಿಟೆನ್ಸ್ ಅಂತ ಹೇಳಿದ್ವಿ ಇದನ್ನು ನಾವು ಸಪೋರ್ಟ್ ಮಾಡಬೇಕಾಗಿದ್ರೆ ವಿ ಹ್ಯಾವ್ ಟು ಯೂಸ್ ಇಂಟರ್ಫೇಸ್ ಕಾನ್ಸೆಪ್ಟ್ ಓಕೆ ಆ ಇಂಟರ್ಫೇಸ್ ಕಾನ್ಸೆಪ್ಟ್ನಲ್ಲಿ ಈಗ ನಾವೇನು ಮಾಡ್ತಾ ಇದ್ದೀವಿ ಸೊ ನಿಮ್ಮ ಇಂಟರ್ಫೇಸ್ ಕ್ಲಾಸನ್ನ ನಾನೇನು ಮಾಡ್ತೀನಿ ಅವಾಗ ಲೆಟ್ ಅಸ್ ಸಿ ಹಿಯರ್ ಈ ಕ್ಲಾಸ್ ಎ ಕ್ಲಾಸ್ ಎ ಅಂತ ಡಿಫೈನ್ ಮಾಡ್ತೀನಿ ಇಂಟರ್ಫೇಸ್ ಕ್ಲಾಸ್ ಬಿನೂ ಮಾತ್ರ ನಾನು ಇಂಟರ್ಫೇಸ್ ಇಂದ ಡಿಫೈನ್ ಮಾಡ್ತೀನಿ ಇಂಟರ್ಫೇಸ್ ಬಿ ಓಕೆ ಆಟೋಮೆಟಿಕಲಿ ಇಲ್ಲಿ ಕ್ಲಾಸ್ ಸಿ ಇನ್ಹೆರಿಟ್ ಆಗ್ತಾ ಉಂಟು ಅಂತ ಹೇಳಿದ್ದೀವಿ ಹೌದಾ ಆವಾಗ ಹೇಗೆ ಆಗುತ್ತೆ ಕ್ಲಾಸ್ ಸಿ ಎಕ್ಸ್ಟೆಂಡ್ಸ್ ಎ ಇಂಪ್ಲಿಮೆಂಟ್ಸ್ ಈ ಕೀವರ್ಡ್ ನೋಡಬೇಕು ಇಲ್ಲಿ ಇಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ ಏನಾಗ್ತಾ ಉಂಟು ಕ್ಲಾಸ್ ಬಂತು ಇಂಟರ್ಫೇಸ್ನ ಇನ್ಹೆರಿಟ್ ಮಾಡ್ತಾ ಉಂಟು so this is a class class is inheriting the feature of interface implements keyword defines inheriting concept of interface by the class okay hope you understand this concept right nimmellarigina artha aitu anta ankolta idini now we will explain the concept so implementing interface igagle navu just explanation madidivi ಇಂಪ್ಲಿಮೆಂಟಿಂಗ್ ಇಂಟರ್ಫೇಸ್ ಅಂದರೆ ಏನು ಅಂತ ಹೇಳಿ ಇಂಟರ್ಫೇಸ್ ಯೂಸ್ಡ್ ಆಸ್ ಸೂಪರ್ ಕ್ಲಾಸ್ ಸೊ ನಿಮ್ಮ ಇಂಟರ್ಫೇಸ್ನ ನಾವು ಸೂಪರ್ ಕ್ಲಾಸ್ ಥರ ವರ್ಕ್ ಮಾಡ್ಬೋದು ಆವಾಗ ಆಟೋಮೆಟಿಕಲಿ ಏನಾಗುತ್ತೆ ಹೂಸ್ ಪ್ರಾಪರ್ಟೀಸ್ ಆರ್ ಇನ್ಹೆರಿಟೆಡ್ ಬೈ ಕ್ಲಾಸ್ ಸೊ ಸೂಪರ್ ಕ್ಲಾಸ್ ಆಗಿ ಡಿಫೈನ್ ಮಾಡಿದರೆ ಆಟೋಮೆಟಿಕಲಿ ಇಲ್ಲಿ ಇಂಟರ್ಫೇಸ್ನಲ್ಲಿ ಡಿಫೈನ್ ಮಾಡಿರುವ ಎಲ್ಲ ಫೀಚರ್ನ ಕ್ಲಾಸ್ ಕಾನ್ಸೆಪ್ಟ್ ಇನ್ಹೆರಿಟ್ ಮಾಡುತ್ತೆ ಓಕೆ ಸೊ ಈ ಥರ ನಾವು ಇಂಟರ್ಫೇಸ್ನ ಇಂಪ್ಲಿಮೆಂಟ್ ಇನ್ಹೆರಿಟ್ ಮಾಡಬೇಕು ಕ್ಲಾಸ್ ಇಂಟರ್ಫೇಸ್ನಲ್ಲಿ ಸಾರಿ ಕ್ಲಾಸ್ ಬಂತು ಏನು ಮಾಡಬೇಕು ಇಂಟರ್ಫೇಸ್ನ ಇನ್ಹೆರಿಟ್ ಮಾಡಬೇಕಂತ ಹೇಳಿದರೆ ಕಂಪಲ್ಸರಿ ಕೀವರ್ಡ್ ಇಂಪ್ಲಿಮೆಂಟ್ಸ್ ಯೂಸ್ ಮಾಡಬೇಕು ಕಂಪಲ್ಸರಿ ಕೀವರ್ಡ್
ಇಂಪ್ಲಿಮೆಂಟ್ಸ್ ನ ಯೂಸ್ ಮಾಡಬೇಕು ಅದನ್ನೇ ನಾವು ಇಲ್ಲಿ ಮಾಡಿದ್ವಿ ಕ್ಲಾಸ್ ಕ್ಲಾಸ್ ನೇಮ್ ಇಂಪ್ಲಿಮೆಂಟ್ಸ್ ಇಂಟರ್ಫೇಸ್ ನೇಮ್ ಅಂದ್ರೆ ಆಟೋಮೆಟಿಕಲಿ ಏನಾಗುತ್ತೆ ಕ್ಲಾಸ್ ಕ್ಲಾಸ್ ಅನ್ನ ಕೊಟ್ಟಿದ್ವಿ ಕ್ಲಾಸ್ ನೇಮ್ ಕೊಟ್ಟಿದ್ವಿ ದಿಸ್ ಕ್ಲಾಸ್ ಈಸ್ ಇಂಪ್ಲಿಮೆಂಟ್ಸ್ ಇಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ ಏನಾಗ್ತಾ ಉಂಟು ಇನ್ಹೆರಿಟ್ ಆಗ್ತಾ ಉಂಟು ಯಾವ್ದನ್ನ ಇನ್ಹೆರಿಟ್ ಮಾಡ್ತಾ ಉಂಟು ಇಲ್ಲಿ ಇಂಟರ್ಫೇಸ್ ನ ಇನ್ಹೆರಿಟ್ ಮಾಡ್ತಾ ಉಂಟು ಓಕೆ ಸೊ ಇಲ್ಲಿ ಬಾಡಿ ಆಫ್ ಸ್ಟೇಟ್ಮೆಂಟ್ ಉಂಟು ಅದನ್ನ ಇಲ್ಲಿ ಹೇಳಿದ್ವಿ ಕ್ಲಾಸ್ ನೇಮ್ ಇಂಪ್ಲಿಮೆಂಟ್ಸ್ ಓಕೆ ಸೊ ಇಲ್ಲಿ ಕ್ಲಾಸ್ ನೇಮ್ ಎಕ್ಸ್ಟೆನ್ಸ್ ಕ್ಲಾಸ್ ನೇಮ್ ಅಂತ ಇದ್ರೆ ಏನಾಗುತ್ತೆ ಇಲ್ಲಿ ಕ್ಲಾಸ್ ಇನ್ಹೆರಿಟ್ಸ್ ದ ಕ್ಲಾಸ್ ಕ್ಲಾಸ್ ನೇಮ್ ಇಂಪ್ಲಿಮೆಂಟ್ಸ್ ಇಂಟರ್ಫೇಸ್ ಅಂತ ಇದ್ರೆ ಏನಾಗುತ್ತೆ ಇಲ್ಲಿ ಇಂಪ್ಲಿಮೆಂಟ್ಸ್ ಅಂತ ಕೀವರ್ಡ್ ಬಂದ್ರೆ ಕ್ಲಾಸ್ ಈಸ್ ಇನ್ಹೆರಿಟಿಂಗ್ ಇಂಟರ್ಫೇಸ್ ಕ್ಲಾಸ್ ಈಸ್ ಇನ್ಹೆರಿಟಿಂಗ್ ಇಂಟರ್ಫೇಸ್ ಓಕೆ ಸೊ ಫಾರ್ ಎಕ್ಸಾಂಪಲ್ ನಾವು ಹೇಳಿರುವ ನಿಮ್ಮ ಈ ಕಾನ್ಸೆಪ್ಟ್ ಆಗಿರ್ಬೋದು ಓಕೆ ಕ್ಲಾಸ್ ಸಿ ಎಕ್ಸ್ಟೆನ್ಸ್ ಎ ಇಂಪ್ಲಿಮೆಂಟ್ಸ್ ಬಿ ಅಂತ ಕೊಟ್ಟಿದ್ವಿ ಸೊ ಇದನ್ನು ನಾವು ಮಲ್ಟಿಪಲ್ ಇನ್ಹೆರಿಟೆನ್ಸ್ ಅಂತ ಹೇಳ್ತೀವಿ ರೈಟ್ ಸೊ ಈ ಥರನೂ ಇರುತ್ತೆ ಕ್ಲಾಸ್ ಕ್ಲಾಸ್ ನೇಮ್ ಎಕ್ಸ್ಟೆನ್ಸ್ ಎಕ್ಸ್ಟೆನ್ಸ್ ಅಂತ ಹೇಳಿದ್ರೆ ಮೀನಿಂಗ್ ಏನಾಗುತ್ತೆ ಕ್ಲಾಸ್ ಈಸ್ ಇನ್ಹೆರಿಟಿಂಗ್ ದ ಕ್ಲಾಸ್ ಕಾನ್ಸೆಪ್ಟ್ ಕ್ಲಾಸ್ ಈಸ್ ಇನ್ಹೆರಿಟಿಂಗ್ ದ ಕ್ಲಾಸ್ ಕಾನ್ಸೆಪ್ಟ್ ಇಂಪ್ಲಿಮೆಂಟ್ ಬಂದರೆ ಏನಾಗ್ತಾ ಉಂಟು ಕ್ಲಾಸ್ ಈಸ್ ಇನ್ಹೆರಿಟಿಂಗ್ ದ ಕಾನ್ಸೆಪ್ಟ್ ಆಫ್ ಇಂಟರ್ಫೇಸ್ ಓಕೆ ಮಲ್ಟಿಪಲ್ ಇಂಟರ್ಫೇಸ್ನ ಇನ್ಹೆರಿಟ್ ಮಾಡ್ತಾ ಉಂಟು ಅಂತ ಅಂದ್ಕೊಳ್ಳಿ ಇಟ್ ವಿಲ್ ಬಿ ಸಪ್ರೇಟೆಡ್ ಬೈ ಕಾಮ ಮಲ್ಟಿಪಲ್ ಸೂಪರ್ ಕ್ಲಾಸ್ನ ಇನ್ಹೆರಿಟ್ ಮಾಡ್ತಾ ಉಂಟು ಅಂತ ಅಂದ್ಕೊಳ್ಳಿ ಇಟ್ ಈಸ್ ಆಲ್ಸೋ ಸಪ್ರೇಟೆಡ್ ಬೈ ಕಾಮ ಓಕೆ ಸೊ ದಿಸ್ ಇಸ್ ಅ 5 marks ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಸೊ ಪ್ಲೀಸ್ ಗೋ ಥ್ರೂ ದಿಸ್ ಇಂಪ್ಲಿಮೆಂಟ್ ಈ ಕ್ವಶನ್ ಕೇಳ್ತಾನೆ ಇರ್ತಾರೆ ಹಾಗಾಗಿ ಇದನ್ನು ಕೇರ್ಫುಲ್ ಆಗಿ ನೋಡಿ ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಲೆಟ್ ಅಸ್ ಸಿ ದಿಸ್ ಎಕ್ಸಾಂಪಲ್ ಇಂಟರ್ಫೇಸ್ ಏರಿಯಾ ವಾಟ್ ಈಸ್ ದ ನೇಮ್ ಆಫ್ ದ ಇಂಟರ್ಫೇಸ್ ಇಟ್ ಈಸ್ ಏರಿಯಾ ಇಲ್ಲಿ ಏನು ಮಾಡಿದ್ದು ನೋಡಿ ಪೈ ಪೈ ಅನ್ನುವ ವೇರಿಯಬಲ್ ಡಿಕ್ಲೇರ್ ಮಾಡ್ತಾ ಇದ್ವಿ ಆಸ್ ಅ ರಿಟರ್ನ್ ಟೈಪ್ ಆಫ್ ಫ್ಲೋಟ್ ಆ್ಯಂಡ್ ಇಟ್ಸ್ ಇಸ್ ಸ್ಟ್ಯಾಟಿಕ್ ಆ್ಯಂಡ್ ಫೈನಲ್ ಫೈನಲ್ ಅಂತ ಹೇಳಿದರೆ ಕಾನ್ಸ್ಟೆಂಟ್ ಇನ್ನು ಯಾವುದು ಚೇಂಜ್ ಆಗಲ್ಲ ರೈಟ್ ಸೊ ಅದಕ್ಕೆ ವ್ಯಾಲ್ಯೂ ಅಸೈನ್ ಮಾಡ್ತಾ ಇದ್ವಿ 3.14 ವಾಟ್ ಈಸ್ ಅನ್ ಇಂಟರ್ಫೇಸ್ ಇಂಟರ್ಫೇಸ್ ಇಸ್ ಅ ಕಲೆಕ್ಷನ್ ಆಫ್ ಡೇಟಾ ಆ್ಯಂಡ್ ಮೆಥಡ್ ಫೈನಲ್ ಫೀಲ್ಡ್ಸ್ ಆ್ಯಂಡ್ ಮೆಥಡ್ ಆಬ್ಸ್ಟ್ರಾಕ್ಟ್ ಮೆಥಡ್ ಇಂಟರ್ಫೇಸ್ ಇಸ್ ಅ ಕಲೆಕ್ಷನ್ ಆಫ್ ಫೈನಲ್ ಫೀಲ್ಡ್ಸ್ ಆ್ಯಂಡ್ ಆಬ್ಸ್ಟ್ರಾಕ್ಟ್ ಮೆಥಡ್ ಆಬ್ಸ್ಟ್ರಾಕ್ಟ್ ಮೆಥಡ್ ಅಂತ ಹೇಳಿದರೆ ಓನ್ಲಿ ಮೆಥಡ್ ಡಿಕ್ಲರೇಷನ್ ಇರುತ್ತೆ ಇಂಪ್ಲಿಮೆಂಟೇಷನ್ ಇರೋದಿಲ್ಲ ರೈಟ್ ಸೊ ಇಲ್ಲಿ ಇನ್ನೊಂದು ಮಾಡಿದ್ವಿ ಇಲ್ಲಿ ಕಂಪ್ಯೂಟ್ ಅನ್ನುವ ಮೆಥಡ್ ತಗೊಂಡಿದ್ವಿ ಇಟ್ಸ್ ಎ ರಿಟರ್ನ್ ಟೈಪ್ ಇಸ್ ಅ ಫ್ಲೋಟ್ ಇಲ್ಲಿ ಫ್ಲೋಟ್ ಎಕ್ಸ್ ಕಮ ವೈ ಅಂತ ಕೊಟ್ಟಿದ್ವಿ ಸೊ ಇಲ್ಲಿಗೆ ಏನಾಯಿತು ನಿಮ್ಮ ಇಂಟರ್ಫೇಸ್ ಎಂಡ್ ಆಯಿತು ಇಲ್ಲಿಗೆ ರೈಟ್ ಸೊ ಈಗ ನಾನು ಕ್ಲಾಸ್ ಬರೀತಾ ಇದ್ದೀನಿ ಕ್ಲಾಸ್ ರೆಕ್ಟ್ಯಾಂಗಲ್ ಕ್ಲಾಸ್ ರೆಕ್ಟ್ಯಾಂಗಲ್ ಇಂಪ್ಲಿಮೆಂಟ್ಸ್ ಇಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ ಆಟೋಮೆಟಿಕಲಿ ಏನಾಗುತ್ತೆ ದಿಸ್ ರೆಕ್ಟ್ಯಾಂಗಲ್ ಕ್ಲಾಸ್ ಇನ್ಹೆರಿಟ್ಸ್ ದಿಸ್ ಏರಿಯಾ ಇಂಟರ್ಫೇಸ್ ಓಕೆ ಇಲ್ಲಿ ಕೊಡ್ತಾ ಇದ್ವಿ ನೇಮ್ ಆಫ್ ದ ಇಂಟರ್ಫೇಸ್ ವಾಟ್ ಈಸ್ ದ ನೇಮ್ ಆಫ್ ದ ಇಂಟರ್ಫೇಸ್ ಏರಿಯಾ ಸೊ ಆಟೋಮೆಟಿಕಲಿ ರೆಕ್ಟ್ಯಾಂಗಲ್ ಕ್ಲಾಸ್ ಯಾವುದನ್ನು ಇನ್ಹೆರಿಟ್ ಮಾಡ್ತಾ ಉಂಟು ಏರಿಯಾ ಇಂಟರ್ಫೇಸ್ನ ಇನ್ಹೆರಿಟ್ ಮಾಡ್ತಾ ಉಂಟು ಇಲ್ಲಿ ಇರುವ ವೇರಿಯಬಲ್ ಆಗಿರ್ಬೋದು ಮೆಥಡ್ ಇರಬಹುದು ರೈಟ್ ಇಲ್ಲಿ ಡಿಕ್ಲೇರ್ ಮಾಡಿರುವ ಮೆಥಡ್ನ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ನೆನಪಿಟ್ಕೊಳ್ಳಿ ಇಂಟರ್ಫೇಸ್ನಲ್ಲಿ ಯಾವುದೇ ಇಂಪ್ಲಿಮೆಂಟ್ ಇರುವುದಿಲ್ಲ ಪ್ರಾಸೆಸಿಂಗ್ ಸ್ಟೇಟ್ಮೆಂಟ್ ಇರುವುದಿಲ್ಲ ಓನ್ಲಿ ಮೆಥಡ್ ಡಿಕ್ಲರೇಷನ್ ಪ್ರಾಸೆಸಿಂಗ್ ಎಲ್ಲ ಕ್ಲಾಸ್ನಲ್ಲೇ ಮಾಡ್ತೀವಿ ಓಕೆ ಸೊ ಇಲ್ಲಿ ನೋಡುವ ಫಾರ್ ಎಕ್ಸಾಂಪಲ್ ಇಲ್ಲಿ ಫ್ಲೋಟ್ ತಗೊಂಡಿದ್ವಿ ಫ್ಲೋಟ್ ಕಂಪ್ಯೂಟರ್ ಉಂಟು ಆ ಫ್ಲೋಟ್ ಕಂಪ್ಯೂಟರ್ನ ನಾನು ಇಲ್ಲಿ ಡೆವಲಪ್ ಮಾಡ್ತಾ ಇದ್ದೀನಿ ವಾಟ್ ಈಸ್ ದ ಏರಿಯಾ ಆಫ್ ರೆಕ್ಟ್ಯಾಂಗಲ್ ದಟ್ ಈಸ್ ಲೆಂತ್ ಇನ್ ಟು ಬ್ರೆಡ್ತ್ ಇಲ್ಲಿ ಎರಡು ಪ್ಯಾರಾಮೀಟರ್ ತಗೊಂಡಿದ್ದೀವಿ ಇಲ್ಲಿ ಆಲ್ರೆಡಿ ಎರಡು ಪ್ಯಾರಾಮೀಟರ್ ಡಿಕ್ಲೇರ್ ಮಾಡಿದ್ದಾರೆ ಅದನ್ನೇ ಅದೇ ಪ್ಯಾರಾಮೀಟರ್ ತಗೊಳ್ತಾ ಇದ್ವಿ ಎಕ್ಸ್ ಇಂಟು ವೈ ಅಂತ ಹೇಳ್ತಾ ಇದ್ವಿ ದಿಸ್ ಮೀನ್ಸ್ ಯು ಆರ್ ಕ್ಯಾಲ್ಕುಲೇಟಿಂಗ್ ದ ಏರಿಯಾ ಆಫ್ ರೆಕ್ಟ್ಯಾಂಗಲ್ ರೈಟ್ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದ ನಂತರ ಯಾರು ಈ ಮೆಥಡ್ನ ಕಾಲ್ ಮಾಡ್ತಾರೋ ಅವ್ರಿಗೆ ಆ ವ್ಯಾಲ್ಯೂ ರಿಟರ್ನ್ ಆಗ್ತಾ ಉಂಟು ಓಕೆ ಸೊ ಇಲ್ಲಿಗೆ ನಿಮ್ಮ ಕ್ಲಾಸ್ ರೆಕ್ಟ್ಯಾಂಗಲ್ ಎಂಡ್ ಮಾಡಿದ್ವಿ ಇನ್ನೊಂದು ಕ್ಲಾಸ್ ಬರೀತಾ ಇದ್ವಿ ಕ್ಲಾಸ್ ಸರ್ಕಿಲ್ ಇನ್ನೊಂದು ಕ್ಲಾಸ್ ಬರೀತಾ ಇದ್ವಿ ಇಂಪ್ಲಿಮೆಂಟ್ಸ್ ಇಂಪ್ಲಿಮೆಂಟ್ಸ್ ಅಂತ ಹೇಳಿದ್ರೆ ಏನಾಗುತ್ತೆ ದಿಸ್ ಕ್ಲಾಸ್ ಇಸ್ ಇನ್ಹೆರಿಟಿಂಗ್ ಇಂಟರ್ಫೇಸ್ ದಿಸ್ ಕ್ಲಾಸ್ ಇಸ್ ಇನ್ಹೆರಿಟಿಂಗ್ ಇಂಟರ್ಫೇಸ್ ಓಕೆ ಎಸ್ ಸೊ ಇಲ್ಲಿ ಏರಿಯಾ ಅಂತ ಕೊಟ್ಟಿದ್ದೀವಿ ಪಬ್ಲಿಕ್ ಫ್ಲೋಟ್ ಕಂಪ್ಯೂಟರ್ ಅಂತ ತಗೊಳ್ತಾ ಇದ್ವಿ ಫ್ಲೋಟ್ ಎಕ್ಸ್ ಕಮ ಫ್ಲೋಟ್ ವೈ ಸೊ ಸೇಮ್ ಮೆಥಡ್ನ ನಾವು ಇಲ್ಲಿ ಡೆವಲಪ್ ಮಾಡ್ತಾ ಇದ್ವಿ ರಿಟರ್ನ್ ಪೈ ಇಂಟು ಎಕ್ಸ್ ಇಂಟು ಎಕ್ಸ್ ಸೊ ಏರಿಯಾ ಆಫ್ ಸರ್ಕಲ್ ಫಾರ್ಮುಲಾ ಗೊತ್ತುಂಟು ಪೈ ಆರ್ ಸ್ಕ್ವೇರ್ ಪೈ ವ್ಯಾಲ್ಯೂ ಆಲ್ರೆಡಿ ಡಿಫೈನ್ ಮಾಡಿದ್ವಿ ಇಲ್ಲಿ ಎಷ್ಟು ವ್ಯಾಲ್ಯೂ ಸಪ್ಲೈ ಮಾಡ್ತಾ ಇದ್ರು ಅಷ್ಟು ವ್ಯಾಲ್ಯೂನ ತಗೊಂಡು ಪ್ರೋಸೆಸ್ ಮಾಡಿ ಏನು ಮಾಡುತ್ತೆ ವ್ಯಾಲ್ಯೂ ರಿಟರ್ನ್ ಮಾಡುತ್ತೆ ರೈಟ್ ಇಲ್ಲಿಗೆ ಕ್ಲಾಸ್ ಎಂಡ್ ಆಯಿತು ಕ್ಲಾಸ್ ಎಂಡ್ ಆದ ನಂತರ ಇಲ್ಲಿ ಮೂರು ಕ್ಲಾಸ್ನಲ್ಲಿ ಎಲ್ಲಿನೂ ಮೇನ್ ಮೆಥಡ್ ಇಲ್ಲ ವಿ ಆರ್ ರೈಟಿಂಗ್ ಒನ್ ಮೋರ್ ಕ್ಲಾಸ್ ದಟ್ ಈಸ್ ಇಂಟರ್ಫೇಸ್ ಟೆಸ್ಟ್ ದಟ್ ಈಸ್ ಇಂಟರ್ಫೇಸ್ ಟೆಸ್ಟ್ ಇಲ್ಲಿ ಮೇನ್ ಮೆಥಡ್ ಉಂಟು ನಿಮ್ಮ ರೆಕ್ಟ್ಯಾಂಗಲ್ ಕ್ಲಾಸ್ಗೆ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ದೀವಿ ದ ನೇಮ್ ಆಫ್ ದ ಆಬ್ಜೆಕ್ಟ್ ಈಸ್ ರೆಕ್ಟ್ ಸರ್ಕಿಲ್ ಕ್ಲಾಸ್ಗೇನೋ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ದೀವಿ ದ ನೇಮ್ ಆಫ್ ದ ಆಬ್ಜೆಕ್ಟ್ ಈಸ್ ಸರ್ ಇಂಟರ್ಫೇಸ್ಗೆ ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ದೀವಿ ಬಟ್ ಕ್ರಿಯೇಟ್ ಮಾಡಲಿಲ್ಲ ನೋಡ್ಕೊಳ್ಳಿ ಇಲ್ಲಿ ಇಂಟರ್ಫೇಸ್ ಕ್ಲಾಸ್ಗೇನು ನಾವೇನು ಮಾಡಿದ್ದೀವಿ ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ದೀವಿ ಬಟ್ ಕ್ರಿಯೇಟ್ ಮಾಡಲಿಲ್ಲ ಇದು ಇನ್ಸ್ಟೆನ್ಸ್ ವೇರಿಯಬಲ್ ಆಗಿರುತ್ತೆ ದಿಸ್ ಇಸ್ ಪಾಯಿಂಟಿಂಗ್ ರೆಕ್ಟ್ಯಾಂಗಲ್ ಆಬ್ಜೆಕ್ಟ್ ಆಟೋಮೆಟಿಕಲಿ ಈ ಏರಿಯಾ
ವೇರಿಯಬಲ್ ಯಾವುದನ್ನ ಪಾಯಿಂಟ್ ಮಾಡುತ್ತೆ, ರೆಕ್ಟ್ಯಾಂಗಲ್ ಆಬ್ಜೆಕ್ಟ್ನ ಪಾಯಿಂಟ್ ಮಾಡುತ್ತೆ. ಈಗ ಏರಿಯಾ ಆಫ್ ರೆಕ್ಟ್ಯಾಂಗಲ್ ಪ್ರೋಸೆಸ್ ಮಾಡ್ತಾ ಇದ್ವಿ, ದಟ್ ಈಸ್ ಏರಿಯಾ ಡಾಟ್ ಕಂಪ್ಯೂಟ್. ಏರಿಯಾ ಡಾಟ್ ಕಂಪ್ಯೂಟ್ನಲ್ಲಿ 10,20 ಮಾಡ್ತಾ ಇದ್ವಿ, ಆಟೋಮೆಟಿಕಲಿ ಈ ಏರಿಯಾ ಯಾವುದನ್ನ ಪಾಯಿಂಟ್ ಮಾಡ್ತಾ ಉಂಟು, ರೆಕ್ಟ್ಯಾಂಗಲ್ ಆಬ್ಜೆಕ್ಟ್. ಸೊ ರೆಕ್ಟ್ಯಾಂಗಲ್ ಆಬ್ಜೆಕ್ಟ್ ಇಂದ ನೀವು ಕಂಪ್ಯೂಟ್ ಕಾಲ್ ಮಾಡಿದ್ರೆ ಏನಾಗುತ್ತೆ, ರೆಕ್ಟ್ಯಾಂಗಲ್ನಲ್ಲಿರುವ ಈ ಕಂಪ್ಯೂಟ್ ಮೆಥಡ್ ಎಕ್ಸಿಕ್ಯೂಟ್ ಆಗುತ್ತೆ. ಎಕ್ಸ್ ವ್ಯಾಲ್ಯೂ 10, ವೈ ವ್ಯಾಲ್ಯೂ 20 ಪಾಸ್ ಆಗುತ್ತೆ, 10 × 20 200 ಆಗುತ್ತೆ, ಆ 200 ವ್ಯಾಲ್ಯೂ ರಿಟರ್ನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಅಬ್ಸರ್ವೇಷನ್ ಮಾಡಿ, ನಿಮ್ಮ ಇಂಟರ್ಫೇಸ್ ಆಬ್ಜೆಕ್ಟ್ ಯಾವುದನ್ನ ರೆಫರ್ ಮಾಡ್ತಾ ಉಂಟು, ಸರ್ಕಲ್ ಆಬ್ಜೆಕ್ಟ್ನ ರೆಫರ್ ಮಾಡ್ತಾ ಉಂಟು. ಓಕೆ, ದಿಸ್ ಇನ್ಸ್ಟೆನ್ಸ್ ವೇರಿಯಬಲ್ ಈಸ್ ರೆಫರಿಂಗ್ ಸರ್ಕಲ್ ಆಬ್ಜೆಕ್ಟ್. ಸರ್ಕಲ್ ಆಬ್ಜೆಕ್ಟ್ನ ರೆಫರ್ ಮಾಡ್ತಾ ಉಂಟು, ಮಾಡಿದ ನಂತರ ಏರಿಯಾ ಆಫ್ ಸರ್ಕಲ್ ಮಾಡ್ತಾ ಇದ್ರ, ಏರಿಯಾ ಡಾಟ್ ಕಂಪ್ಯೂಟ್ ಅಂತ ಕೊಟ್ಟ ಕೂಡಲೇ 10,0 ಇಲ್ಲಿಗೆ ಸರ್ಕಲ್ ಕ್ಲಾಸ್ನಲ್ಲಿ ಇರುವ ಕಂಪ್ಯೂಟ್ ಮೆಥಡ್ ಕಾಲ್ ಆಗ್ತಾ ಉಂಟು, 10,0 ಪಾಸ್ ಆಗ್ತಾ ಉಂಟು. ಇಲ್ಲಿ 10 × 10 100, 100 × 3.14 314. ಸೊ 314 ಇಲ್ಲಿ ರಿಟರ್ನ್ ಆಗ್ತಾ ಉಂಟು. ಇಲ್ಲಿಗೆ ನಿಮ್ಮ ಕ್ಲಾಸ್ ಎಂಡ್ ಆಯಿತು. ಲೆಟ್ ಅಸ್ ಸಿ ದಿಸ್ ಸ್ಯಾಂಪಲ್ ಪ್ರೋಗ್ರಾಮ್. ರೈಟ್, ಆಲ್ರೆಡಿ ಇಲ್ಲಿ ನಾನು ಕಾಪಿ ಮಾಡಿಟ್ಟಿದ್ದೀನಿ. ಓಕೆ, ಸೊ ಇದನ್ನು ಪ್ರೋಗ್ರಾಮ್ನ ನಾವು ಹೇಗೆ ಸೇವ್ ಮಾಡಬೇಕು, ಇಂಟರ್ಫೇಸ್ ಟೆಸ್ಟ್. ಸೊ ಇಂಟರ್ಫೇಸ್ ಟೆಸ್ಟ್ ಅಂತ ಹೇಳಿ ಎಲ್ಲಿ ಸೇವ್ ಮಾಡಬೇಕು, ವೈಲ್ ಸೇವಿಂಗ್ ಯು ಹ್ಯಾವ್ ಟು ಸ್ಪೆಸಿಫೈ ದಟ್ ಯು ಆರ್ ಸ್ಟೋರಿಂಗ್ ಇನ್ JDK 1.4 ಬಿನ್ ಡೈರೆಕ್ಟ್ರಿ. ಓಕೆ, ಇಂಟರ್ಫೇಸ್ ಟೆಸ್ಟ್ ಡಾಟ್ ಜಾವಾ ಸೇವ್ ಮಾಡ್ತೀರಾ, ಎಸ್ ಅಂತ ಕೊಡ್ತೀವಿ. ರೈಟ್, ಓಕೆ, ಆಯಿತಾ. ಸೊ ಈಗ ರನ್ ಮಾಡಬೇಕು. ರನ್ ಮಾಡಬೇಕಾಗಿದ್ರೆ ನಾವೇನು ಮಾಡಬೇಕು, ಫಸ್ಟ್ ವಿ ಹ್ಯಾವ್ ಟು ಕಂಪೈಲ್. ಸೊ ವಾಟ್ ಈಸ್ ದ ನೇಮ್ ಆಫ್ ದ ಪ್ರೋಗ್ರಾಮ್, ಇಂಟರ್ಫೇಸ್ ಟೆಸ್ಟ್, ಇಂಟರ್ಫೇಸ್ ಟೆಸ್ಟ್ ಡಾಟ್ ಜಾವಾ, ಜಾವಾ ಇಂಟರ್ಫೇಸ್ ಟೆಸ್ಟ್. ರನ್ ಮಾಡಿದ ಕೂಡಲೇ ಈ ರೀತಿಯಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ಓಕೆ, ಎಸ್. ಲೆಟ್ ಅಸ್ ಸಿ ಒನ್ ಮೋರ್ ಎಕ್ಸಾಂಪಲ್, ದಟ್ ಈಸ್ ಹಿಯರ್ ವಿ ಆರ್ ಹ್ಯಾವಿಂಗ್, ಇನ್ನೊಂದು ಎಕ್ಸಾಂಪಲ್ ತಗೊಳ್ತಾ ಇದ್ವಿ. ಇಲ್ಲಿ ಅಬ್ಸರ್ವೇಷನ್ ಮಾಡಿ, ಇಂಟರ್ಫೇಸ್ ಸೀರೀಸ್. ವಾಟ್ ಈಸ್ ದ ನೇಮ್ ಆಫ್ ದ ಇಂಟರ್ಫೇಸ್ ಸೀರೀಸ್? ಇಲ್ಲಿ ಮೆಥಡ್ ಡಿಕ್ಲರೇಷನ್ ಮಾಡ್ತಾ ಇದ್ವಿ, ಇಂಟ್ ಗೆಟ್ ನೆಕ್ಸ್ಟ್ ವೈಡ್ ರೀಸೆಟ್ ವೈಡ್ ಸ್ಟಾರ್ಟ್ ಇಂಡೆಕ್ಸ್. ಓಕೆ, ಸೊ ಇದು ಪ್ರೋಗ್ರಾಮ್ನ ಯೂಸ್ ಮಾಡಿ ಏನು ಮಾಡ್ತಾ ಇದ್ವಿ ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲಿ ಕ್ಲಾಸ್ ನೋಡಿ, ಬೈ ಟೂಸ್ ಅಂತ ಹೇಳಿದ್ವಿ. ಈ ಪ್ರೋಗ್ರಾಮ್ನಲ್ಲಿ ನಾವೇನು ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಈ ಕ್ಲಾಸ್ಗೆ ಸಂಬಂಧಪಟ್ಟ ಆಬ್ಜೆಕ್ಟ್ನ ಯೂಸ್ ಮಾಡಿ ಕಾಲ್ ಮಾಡುವಾಗ ಪ್ರತಿಯೊಮ್ಮೆ ವ್ಯಾಲ್ಯೂ ಬೈ ಟೂಗೆ ಇಂಕ್ರಿಮೆಂಟ್ ಆಗುತ್ತೆ. ವ್ಯಾಲ್ಯೂ ವಿಲ್ ಬಿ ಇಂಕ್ರಿಮೆಂಟೆಡ್ ಬೈ ಟೂ. ಓಕೆ, ಅದು ಹೇಗೆ ಆಗ್ತಾ ಉಂಟು ಅನ್ನೋದನ್ನು ನೋಡುವ. ವಾಟ್ ಈಸ್ ದ ನೇಮ್ ಆಫ್ ದ ಕ್ಲಾಸ್? ಬೈ ಟೂಸ್. ಇಂಪ್ಲಿಮೆಂಟ್ಸ್, ಇಂಪ್ಲಿಮೆಂಟ್ಸ್ ಮೀನ್ಸ್ ಇಟ್ ಈಸ್ ಇನ್ಹೆರಿಟಿಂಗ್. ವಾಟ್ ಇಟ್ ಈಸ್ ಇನ್ಹೆರಿಟಿಂಗ್? ಇಂಟರ್ಫೇಸ್. ವಾಟ್ ಈಸ್ ದ ನೇಮ್ ಆಫ್ ದ ಇಂಟರ್ಫೇಸ್? ಸೀರೀಸ್. ಓಕೆ, ಬೈ ಟೂಸ್ ಈಸ್ ಇನ್ಹೆರಿಟಿಂಗ್ಸ್ ದ ಕಾನ್ಸೆಪ್ಟ್ ಆಫ್ ಇಂಟರ್ಫೇಸ್. ಇಲ್ಲೆಲ್ಲ ಮೆಥಡ್ ಡಿಕ್ಲರೇಷನ್ ಮಾಡಿದ್ವಿ, ಈ ಮೆಥಡ್ನ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಇಲ್ಲಿ ಈ ಬೈ ಟೂಸ್ಗೆ ಸಂಬಂಧಪಟ್ಟ ಹಾಗೆ ವೇರಿಯಬಲ್ ಡಿಕ್ಲೇರ್ ಮಾಡ್ತಾ ಇದ್ವಿ, ಇಂಟ್ ಸ್ಟಾರ್ಟ್ ಇಂಟ್ ವ್ಯಾಲ್. ಓಕೆ, ವೇರಿಯಬಲ್ ಡಿಕ್ಲರೇಷನ್ ಮಾಡಿದ ನಂತರ ಬೈ ಟೂಸ್ ಮೆಥಡ್, ಬೈ ಟೂಸ್ ಕ್ಲಾಸ್ ಹೆಸರಲ್ಲೇ ಒಂದು ಮೆಥಡ್ ಕ್ರಿಯೇಟ್ ಮಾಡ್ತಾ ಇದ್ವಿ. ದಿಸ್ ಇಸ್ ಅ ಕನ್ಸ್ಟ್ರಕ್ಟರ್. ಈ ಕನ್ಸ್ಟ್ರಕ್ಟರ್ನಲ್ಲಿ ಸ್ಟಾರ್ಟ್ ವ್ಯಾಲ್ಯೂ ಮತ್ತು ನಿಮ್ಮ ವ್ಯಾಲ್ಯೂ ವೇರಿಯಬಲ್ನ ವ್ಯಾಲ್ಯೂ ಅಸೈನ್ ಮಾಡ್ತಾ ಇದ್ವಿ, ದಟ್ ಈಸ್ 0,0. ನೆಕ್ಸ್ಟ್ ಈಗ ಗೆಟ್ ನೆಕ್ಸ್ಟ್ ಮೆಥಡ್ ಅಂತ ಹೇಳ್ತಾ ಇದ್ವಿ. ಆ ಗೆಟ್ ನೆಕ್ಸ್ಟ್ ಮೆಥಡ್ ಆಲ್ರೆಡಿ ಇಂಟರ್ಫೇಸ್ ಸೀರೀಸ್ನಲ್ಲಿ ಉಂಟು, ಅದನ್ನು ಈಗ ಡೆವಲಪ್ ಮಾಡ್ತಾ ಇದ್ವಿ. ಪಬ್ಲಿಕ್ ಇಂಟ್ ಗೆಟ್ ನೆಕ್ಸ್ಟ್ ವ್ಯಾಲ್ ಪ್ಲಸ್ ಈಕ್ವಲ್ ಟು 2. ಸೊ ಈಗ ಪ್ರತಿಯೊಮ್ಮೆ ಕಾಲ್ ಮಾಡುವಾಗ ಆಟೋಮೆಟಿಕಲಿ ವ್ಯಾಲ್ಯೂ ವ್ಯಾಲ್ಯೂ ಎಷ್ಟಕ್ಕೆ ಇಂಕ್ರಿಮೆಂಟ್ ಆಗುತ್ತೆ, ಪ್ಲಸ್ 2ಗೆ ಇಂಕ್ರಿಮೆಂಟ್ ಆಗುತ್ತೆ. ಅದನ್ನೇ ನಾವು ಇಲ್ಲಿ ಹೇಳ್ತಾ ಇದ್ವಿ, ವ್ಯಾಲ್ಯೂ ಇಸ್ ಈಕ್ವಲ್ ಟು ವ್ಯಾಲ್ ಪ್ಲಸ್ 2. ವ್ಯಾಲ್ ಪ್ಲಸ್ ಈಕ್ವಲ್ ಟು 2 ಮೀನ್ಸ್ ವ್ಯಾಲ್ಯೂ ಇಸ್ ಈಕ್ವಲ್ ಟು ವ್ಯಾಲ್ ಪ್ಲಸ್ 2, ರಿಟರ್ನ್ ವ್ಯಾಲ್ಯೂ. ಯಾರು ಕಾಲ್ ಮಾಡ್ತಾ ಇದ್ರು ಅವರಿಗೆ ವ್ಯಾಲ್ಯೂ ರಿಟರ್ನ್ ಆಗುತ್ತೆ. ಓಕೆ, ಸೊ ಇಲ್ಲಿಗೆ ಗೆಟ್ ನೆಕ್ಸ್ಟ್ ಮೆಥಡ್ನ ಡೆವಲಪ್ ಮಾಡಿದ್ವಿ. ನೆಕ್ಸ್ಟ್ ಇನ್ನು ವೈಡ್ ರೀಸೆಟ್ ಮೆಥಡ್ ಉಂಟು, ವೈಡ್ ಸೆಟ್ ಸ್ಟಾರ್ಟ್ ಮೆಥಡ್ ಉಂಟು ಇಲ್ಲಿ. ಸೊ ಆ ಮೆಥಡ್ನ ನಾವು ಸೆಟ್ ಮಾಡ್ತಾ ಇದ್ವಿ, ಪಬ್ಲಿಕ್ ವೈಡ್ ರೀಸೆಟ್. ರೀಸೆಟ್ ಮೆಥಡ್ ನಾವು ಎಷ್ಟು ಯಾವುದಕ್ಕೆ ಸೆಟ್ ಮಾಡ್ತಾ ಇದ್ವಿ ನೋಡಿ, ವ್ಯಾಲ್ಯೂ ಈಕ್ವಲ್ ಟು ಸ್ಟಾರ್ಟ್. ವ್ಯಾಲ್ಯೂ ಈಕ್ವಲ್ ಟು ಸ್ಟಾರ್ಟ್ ಅಂತ ಹೇಳಿದ್ರೆ ನಿಮ್ಮ ಕನ್ಸ್ಟ್ರಕ್ಟರ್ನಲ್ಲಿ ಎಷ್ಟುಂಟು ಅಷ್ಟಕ್ಕೆ ವ್ಯಾಲ್ಯೂ ಸೆಟ್ ಆಗಿಬಿಡುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಮೆಥಡ್ ಉಂಟು, ಪಬ್ಲಿಕ್ ವೈಡ್ ಸೆಟ್ ಸ್ಟಾರ್ಟ್ ಇಂಡೆಕ್ಸ್. ಆ ಮೆಥಡ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ, ಸ್ಟಾರ್ಟ್ ಎಕ್ಸ್. ಇಲ್ಲಿ ಎಷ್ಟು ವ್ಯಾಲ್ಯೂ ಸಪ್ಲೈ ಮಾಡ್ತಾ ಇದ್ರೋ ಅಷ್ಟು ವ್ಯಾಲ್ಯೂಗೆ ಸ್ಟಾರ್ಟ್ ವ್ಯಾಲ್ಯೂ ಅಸೈನ್ ಆಗುತ್ತೆ, ಅದೇ ವ್ಯಾಲ್ಯೂ ನಿಮ್ಮ ವ್ಯಾಲ್ಯೂ ವೇರಿಯಬಲ್ಗೇನು ಅಸೈನ್ ಆಗುತ್ತೆ. ರೈಟ್, ಸೊ ಇಲ್ಲಿಗೆ ನಿಮ್ಮ ಕ್ಲಾಸ್ ಬೈ ಟೂ ಸೆಂಡ್ ಆಯಿತು. ಓಕೆ, ಸೊ ಈಗ ಇನ್ನೊಂದು ಕ್ಲಾಸ್ ಬರಿತಾ ಇದ್ವಿ. ಈ ಎರಡು ಒಂದು ಆ ಕ್ಲಾಸ್ನಲ್ಲಿನೂ ಮೇನ್ ಮೆಥಡ್ ಇಲ್ಲ, ಇಂಟರ್ಫೇಸ್ನಲ್ಲಿನೂ ಮೇನ್ ಮೆಥಡ್ ಇಲ್ಲ. ರೈಟ್, ವಿ ಆರ್ ರೈಟಿಂಗ್ ಒನ್ ಮೋರ್ ಕ್ಲಾಸ್, ಕ್ಲಾಸ್ ಸೀರೀಸ್ ಡೆಮೋ. ಇದರಲ್ಲಿ ಮೇನ್ ಮೆಥಡ್ ಉಂಟು, ನಿಮ್ಮ ಬೈ ಟೂ ಕ್ಲಾಸ್ಗೆ ನೀವು ಏನು ಮಾಡ್ತಾ ಇದ್ರ, ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತಾ ಇದ್ರ, ದ ನೇಮ್ ಆಫ್ ದ ಆಬ್ಜೆಕ್ಟ್ ಈಸ್ ಓವಿ. ಓಕೆ, ಇಲ್ಲೊಂದು ಫರ್ ಲೂಪ್ ತಗೊಳ್ತಾ ಇದ್ವಿ, ಒಂದು ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಅಬ್ಸರ್ವೇಷನ್ ಮಾಡಿ, ಫಾರ್ ಇಂಟ ಈಸ್ ಈಕ್ವಲ್ ಟು 0, ಐ ಲೆಸ್ ದನ್ 5 ಕಂಡೀಷನ್ ಟ್ರೂ, ಐ ಪ್ಲಸ್ ಪ್ಲಸ್ ಅಂತ ಕೊಡ್ತಾ ಇದ್ವಿ.
ಇಲ್ಲಿ ಏನಾಗುತ್ತೆ, ಇಂಟ್ ವ್ಯಾಲ್ಯೂ ಜೀರೋ ಅಂತ ತಗೊಂಡಿದ್ವಿ, ಐ ವ್ಯಾಲ್ಯೂ ಫೈ ಲೆಸ್ ದನ್ ಫೈವ್ ಅಂತ ತಗೊಂಡಿದ್ವಿ, ಐ ಪ್ಲಸ್ ಪ್ಲಸ್ ಒಂದು ಸಿಂಪಲ್ ಫಾರ್ ಲೂಪ್ ಬರೆದಿದ್ವಿ. ಡಿಸ್ಪ್ಲೇ ಮಾಡುವಾಗನೇ ಓ ಬಿ ಡಾಟ್ ಗೆಟ್ ನೆಕ್ಸ್ಟ್ ಮೆಥಡ್ ಕಾಲ್ ಮಾಡ್ತಾ ಇದ್ವಿ. ಸೊ ಓ ಬಿ ಡಾಟ್ ಗೆಟ್ ನೆಕ್ಸ್ಟ್ ಮೆಥಡ್ ಕಾಲ್ ಮಾಡುವಾಗ ಫಸ್ಟ್ ಟೈಮ್ ಕಾಲ್ ಮಾಡುವಾಗ ವ್ಯಾಲ್ಯೂ ವಿ ಆಲ್ರೆಡಿ ಜೀರೋ, ಜೀರೋ ಪ್ಲಸ್ ಟು ಇಟ್ ವಿಲ್ ಡಿಸ್ಪ್ಲೇ ಟು. ಇದಾದ ನಂತರ ಐ ವ್ಯಾಲ್ಯೂ ಇನ್ಕ್ರಿಮೆಂಟ್, ನಾವು ಐ ಬಿಕಮ್ ಒನ್, ಒನ್ ಲೆಸ್ ದನ್ ಫೈವ್. ಸೊ ಆಲ್ರೆಡಿ ಟೂ ಪ್ಲಸ್ ಟು ಫೋರ್, ಟೂ ಟೂ ಲೆಸ್ ದನ್ ಫೈವ್ ಫೋರ್ ಪ್ಲಸ್ ಟು ಸಿಕ್ಸ್ ತ್ರೀ, ಸಿಕ್ಸ್ ಪ್ಲಸ್ ಟು ಏಯ್ಟ್ ಫೋರ್, ಫೋರ್ ಪ್ಲಸ್ ಟು ಏಯ್ಟ್ ಫೈವ್ ಟೆನ್, ಫೈವ್ ಫೈವ್ ಲೆಸ್ ದನ್ ಫೈವ್ ಕಂಡೀಷನ್ ಫಾಲ್ಸ್. ಫಾಲ್ಸ್ ಆದ ನಂತರ ಇಲ್ಲಿಗೆ ಬರುತ್ತೆ. ಓಕೆ, ಸಿಸ್ಟಮ್ ಡಾಟ್ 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 ಪ್ರಿಂಟ್ ಎಲ್ ಎನ್ ರೇಸೆಟಿಂಗ್. ರೇಸೆಟಿಂಗ್ ಮಾಡುವಾಗ ಆಟೋಮೆಟಿಕಲಿ ವ್ಯಾಲ್ಯೂ ಜೀರೋಗೆ ಸೆಟ್ ಆಗುತ್ತೆ. ಆಲ್ರೆಡಿ ಟೆನ್ ಇದ್ದ ವ್ಯಾಲ್ಯೂ ಜೀರೋಗೆ ಸೆಟ್ ಮಾಡ್ತೀರ. ಮತ್ತೊಮ್ಮೆ ಸೇಮ್ ಫಾರ್ ಲೂಪ್ ಬರೀತಾ ಇದ್ರೆ ಮತ್ತೊಮ್ಮೆ ಕಾಲ್ ಮಾಡ್ತಾ ಇದ್ರೆ, ಕಾಲ್ ಮಾಡುವಾಗ ಆಟೋಮೆಟಿಕಲಿ ಏನಾಗುತ್ತೆ, ಟೂ ಫೋರ್ ಸಿಕ್ಸ್ ಏಯ್ಟ್ ಟೆನ್ ಡಿಸ್ಪ್ಲೇ ಆಗುತ್ತೆ. ಮತ್ತೀಗ ನೀವು ಸೆಟ್ ಸ್ಟಾರ್ಟ್ ಮೆಥಡ್ ಕಾಲ್ ಮಾಡ್ತಾ ಇದ್ರೆ, ಆ ಸೆಟ್ ಸ್ಟಾರ್ಟ್ ಮೆಥಡ್ನ ನಾವು ಹಂಡ್ರೆಡ್ ಇಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ವಿ. ಸೊ ಈಗ ಇದನ್ನ ಸ್ಟಾರ್ಟ್ ಮಾಡ್ತೀವಿ, ಓ ಬಿ ಡಾಟ್ ಸೆಟ್ ಸ್ಟಾರ್ಟ್, ಓ ಬಿ ಡಾಟ್ ಸೆಟ್ ಸ್ಟಾರ್ಟ್. ಸೊ ಈಗ ಸೆಟ್ ಸ್ಟಾರ್ಟ್ ಮಾಡುವಾಗ ಆಟೋಮೆಟಿಕಲಿ ಏನಾಗುತ್ತೆ, ಇಲ್ಲಿ ಫಾರ್ ಇಂಟ್ ಐ ಇಸ್ ಇಕ್ವಲ್ ಟು ಜೀರೋ, ಐ ಲೆಸ್ ದನ್ ಫೈವ್ ಅಂತ ಹೇಳಿದ್ವಿ. ಸೊ ಆಲ್ರೆಡಿ ಹಂಡ್ರೆಡ್, ಹಂಡ್ರೆಡ್ ಪ್ಲಸ್ ಟು ಹಂಡ್ರೆಡ್ ಆ್ಯಂಡ್ ಟೂ. ಐ ವ್ಯಾಲ್ಯೂ ಒನ್ ಆಗುವಾಗ ಹಂಡ್ರೆಡ್ ಆ್ಯಂಡ್ ಫೋರ್, ಐ ವ್ಯಾಲ್ಯೂ ಟೂ ಆಗುವಾಗ ಹಂಡ್ರೆಡ್ ಆ್ಯಂಡ್ ಸಿಕ್ಸ್, ಐ ವ್ಯಾಲ್ಯೂ ತ್ರೀ ಆಗುವಾಗ ಹಂಡ್ರೆಡ್ ಆ್ಯಂಡ್ ಏಯ್ಟ್, ಐ ವ್ಯಾಲ್ಯೂ ಫೋರ್ ಆಗುವಾಗ ಹಂಡ್ರೆಡ್ ಆ್ಯಂಡ್ ಟೆನ್, ಐ ವ್ಯಾಲ್ಯೂ ಫೈವ್ ಆಗುವಾಗ ಸ್ಕಿಪ್ ಆಗುತ್ತೆ. ಓಕೆ, ಸೊ ಈ ಪ್ರೋಗ್ರಾಮ್ನ ನಾವು ಎಕ್ಸಿಕ್ಯೂಟ್ ಮಾಡಿದರೆ, ಆಲ್ರೆಡಿ ಐ ಹ್ಯಾವ್ ಕಾಪಿಡ್ ಹಿಯರ್, ಇಲ್ಲಿ ನೀವು ನೋಡ್ಬೋದು ಈ ಪ್ರೋಗ್ರಾಮ್ನ ನಾವು ಕಾಪಿ ಮಾಡ್ಕೊಂಡಿದ್ವಿ. ಸೊ ಸೀರೀಸ್ ಡೆಮೋ ಡಾಟ್ ಜಾವಾಗಿ ಸೇವ್ ಮಾಡಬೇಕು. ನಾನು ಆಲ್ರೆಡಿ ಸೇವ್ ಮಾಡಿದ್ದೀನಿ, ಐ ಆಮ್ ಶೋಯಿಂಗ್ ಯು ದ ಕಂಪೈಲೈಸೇಷನ್ ಆ್ಯಂಡ್ ರನ್ನಿಂಗ್. ಓಕೆ, ಲೆಟ್ ಅಸ್ ಸಿ ಜಾವಾ ಸಿ ಸೀರೀಸ್ ಡೆಮೋ ಡಾಟ್ ಜಾವಾ. ಸೊ ಯಾವುದೇ ಎರರ್ ಇಲ್ಲ, ಜಾವಾ ಸೀರೀಸ್ ಡೆಮೋ. ಸೊ ಫಸ್ಟ್ ಫಾರ್ ಲೂಪ್ ಎಕ್ಸಿಕ್ಯೂಟ್ ಮಾಡುವಾಗ ಟೂ ಫೋರ್ ಸಿಕ್ಸ್ ಏಯ್ಟ್ ಟೆನ್, ರೀಸೆಟ್ ಮಾಡುವಾಗ ಜೀರೋನೇ ಸೆಟ್ ಆಗಿರುತ್ತೆ, ಮತ್ತೆ ಟೂ ಫೋರ್ ಸಿಕ್ಸ್ ಏಯ್ಟ್ ಟೆನ್. ನೆಕ್ಸ್ಟ್ ಸ್ಟಾರ್ಟಿಂಗ್ ಹಂಡ್ರೆಡ್ ಇಂದ ಮಾಡುವಾಗ ಹಂಡ್ರೆಡ್ ಆ್ಯಂಡ್ ಟೂ, ಹಂಡ್ರೆಡ್ ಆ್ಯಂಡ್ ಫೋರ್, ಹಂಡ್ರೆಡ್ ಆ್ಯಂಡ್ ಸಿಕ್ಸ್, ಹಂಡ್ರೆಡ್ ಆ್ಯಂಡ್ ಏಯ್ಟ್, ಆ್ಯಂಡ್ ಹಂಡ್ರೆಡ್ ಆ್ಯಂಡ್ ಟೆನ್. ಈ ರೀತಿಯಲ್ಲಿ ಏನಾಗ್ತಾ ಉಂಟು, ಎಕ್ಸಿಕ್ಯೂಟ್ ಆಗ್ತಾ ಉಂಟು. ಓಕೆ, ವೆಲ್ಕಮ್ ಮೈ ಡಿಯರ್ ಸ್ಟೂಡೆಂಟ್ಸ್. ಲಾಸ್ಟ್ ವಿ ಹ್ಯಾವ್ ಲರ್ನ್ಡ್ ಅಬೌಟ್ ಹೌ ದ ಇಂಟರ್ಫೇಸ್ ಆಬ್ಜೆಕ್ಟ್ ರೆಫರ್ಸ್ ದ ಕ್ಲಾಸ್ ಆಬ್ಜೆಕ್ಟ್, ರೈಟ್? ಸೊ ಅದೇ ಕಾನ್ಸೆಪ್ಟ್ ಇಲ್ಲಿ ಯೂಸಿಂಗ್ ಇಂಟರ್ಫೇಸ್ ರೆಫರೆನ್ಸ್ ಅಂತ ಬರ್ತಾ ಉಂಟು. ಇಲ್ಲಿ ಲಾಸ್ಟ್ ಪ್ರೋಗ್ರಾಮಲ್ಲಿ ನಾವು ಏನು ಮಾಡಿದ್ವಿ, ಇಲ್ಲಿ ನಿಮ್ಮ ಬೈ ಟು ಕ್ಲಾಸ್ ಆಬ್ಜೆಕ್ಟ್ನ ಯೂಸ್ ಮಾಡಿ ಬೈ ಟು ಕ್ಲಾಸ್ ಆಬ್ಜೆಕ್ಟಿಂದ ನಾವು ಆಕ್ಸೆಸ್ ಮಾಡಿದ್ವಿ, ರೈಟ್? ಸೊ ಅದೇ ಈ ಲಾಸ್ಟ್ ಕ್ಲಾಸಲ್ಲಿ ಇಲ್ಲಿ ರೆಕ್ಟ್ಯಾಂಗಲ್ ಕ್ಲಾಸನ್ನು ನಾವು ನೋಡಿದ್ವಿ, ಏರಿಯಾ ಆಫ್ ಸ್ಕ್ವೇರ್ ನೋಡಿದ್ವಿ. ಇಲ್ಲಿ ನಾವೇನು ಮಾಡಿದ್ವಿ, ನಿಮ್ಮ ಏರಿಯಾ ಕ್ಲಾಸ್ಗೆ ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ವಿ, ಏರಿಯಾ ಇಂಟರ್ಫೇಸ್ಗೆ ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿ ಅದನ್ನು ನಾವು ಯಾವುದಕ್ಕೆ ರೆಫರ್ ಮಾಡಿದ್ವಿ, ಕ್ಲಾಸ್ ಆಬ್ಜೆಕ್ಟ್ಗೆ ರೆಫರ್ ಮಾಡಿಸಿದ್ವಿ. ಈ ಕಾನ್ಸೆಪ್ಟ್ ಈಗ ಬರ್ತಾ ಉಂಟು. ಓಕೆ, ಸೊ ದಿಸ್ ಈಸ್ ಆಲ್ಸೋ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್, ಇಟ್ ಆಸ್ ಹಾಸ್ಟ್ ಫಾರ್ ಒನ್ಸ್. ಓಕೆ, ಯು ಕ್ಯಾನ್ ಕ್ರಿಯೇಟ್ ಆನ್ ಇಂಟರ್ಫೇಸ್ ರೆಫರೆನ್ಸ್ ವೇರಿಯಬಲ್. ನಿಮ್ಮ ಇಂಟರ್ಫೇಸ್ ರೆಫರೆನ್ಸ್ ವೇರಿಯಬಲ್ನ ನಾವು ಕ್ರಿಯೇಟ್ ಮಾಡ್ಬೋದು. ಸಚ್ ವೇರಿಯಬಲ್ ಕ್ಯಾನ್ ರೆಫರ್ ಟು ಎನಿ ಆಬ್ಜೆಕ್ಟ್ ದಟ್ ಇಂಪ್ಲಿಮೆಂಟ್ ಇಟ್ಸ್ ಇಂಟರ್ಫೇಸ್. ಆ ವೇರಿಯಬಲ್ ಏನಾಗುತ್ತೆ, ಯಾವುದೇ ಒಂದು ಆಬ್ಜೆಕ್ಟ್ನ ರೆಫರ್ ಮಾಡಿ ಆ ಇಂಟರ್ಫೇಸ್ನ ಇಂಪ್ಲಿಮೆಂಟ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ಮ ರೆಕ್ಟ್ಯಾಂಗಲ್ ಮತ್ತು ಏರಿಯಾ ಆಫ್ ಸರ್ಕಲ್ ಪ್ರೋಗ್ರಾಮ್, ಅದನ್ನು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅಲ್ಲಿ ಏನು ಮಾಡಿದ್ದೀವಿ, ಇಂಟರ್ಫೇಸ್ ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ದೀವಿ, ಬಟ್ ಆ ಆಬ್ಜೆಕ್ಟ್ಗೆ ನಾವು ಕ್ಲಾಸ್ ಆಬ್ಜೆಕ್ಟ್ನ ಅಸೈನ್ ಮಾಡಿದ್ದೀವಿ. ಆಟೋಮೆಟಿಕಲಿ ಇಂಟರ್ಫೇಸ್ ಆಬ್ಜೆಕ್ಟ್ ಕ್ಲಾಸ್ ಆಬ್ಜೆಕ್ಟ್ನ ರೆಫರ್ ಮಾಡುತ್ತೆ. ಆ ಕ್ಲಾಸ್ ಆಬ್ಜೆಕ್ಟ್ ಇಂದ ಏನಾಗುತ್ತೆ, ಯಾವ ಮೆಥಡ್ ಕಾಲ್ ಮಾಡ್ತಾ ಇದ್ರೋ ಇಂಟರ್ಫೇಸ್ ಮೆಥಡ್ನ ನೀವು ಕಾಲ್ ಮಾಡಿದಾಗೆ ಆಗುತ್ತೆ. ಓಕೆ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ವೆನ್ ಯು ಕಾಲ್ ಎ ಮೆಥಡ್ ಆನ್ ಆನ್ ಆಬ್ಜೆಕ್ಟ್ ಥ್ರೂ ಆನ್ ಇಂಟರ್ಫೇಸ್ ರೆಫರೆನ್ಸ್, ಇಟ್ ಈಸ್ ದ ವರ್ಷನ್ ಆಫ್ ಎ ಮೆಥಡ್ ಇಂಪ್ಲಿಮೆಂಟೆಡ್ ಬೈ ದ ಆಬ್ಜೆಕ್ಟ್ ದಟ್ ಈಸ್ ಎಕ್ಸಿಕ್ಯೂಟೆಡ್. ನೀವು ಯಾವಾಗ ಒಂದು ಆಬ್ಜೆಕ್ಟ್ನ ಇಂಟರ್ಫೇಸ್ ರೆಫರೆನ್ಸ್ ಇಂದ ಕಾಲ್ ಮಾಡ್ತಾ ಇದ್ದೀರೋ, ಆಟೋಮೆಟಿಕಲಿ ನೀವು ಆ ರೆಫರ್ ಮಾಡ್ತಿರುವ ವೇರಿಯಬಲ್ ಇಂದ ಕ್ಲಾಸ್ ಆಬ್ಜೆಕ್ಟ್ ಮೆಥಡ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ರ. ರೆಫರ್ ಮಾಡ್ತಾ ಇರುವ ವೇರಿಯಬಲ್ ಇಂದ ಕ್ಲಾಸ್ ಆಬ್ಜೆಕ್ಟ್ನ ಏನು ಮಾಡ್ತಾ ಇದ್ದೀರಾ, ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ. ಓಕೆ, ಸೊ ದಿಸ್ ಪ್ರೊಸೆಸ್ ಇಸ್ ಸಿಮಿಲರ್ ಟು ಯೂಸಿಂಗ್ ಎ ಸೂಪರ್ ಕ್ಲಾಸ್ ರೆಫರೆನ್ಸ್ ಟು ಆಕ್ಸೆಸ್ ಎ ಸಬ್ ಕ್ಲಾಸ್ ಆಬ್ಜೆಕ್ಟ್. ಸೊ ಈ ಕಾನ್ಸೆಪ್ಟ್ನ ನಾವು ಏನಂತ ಹೇಳ್ತೀವಿ, ಈ ಪ್ರೊಸೆಸ್ನ ನಾವು ಏನಂತ ಹೇಳ್ತೀವಿ, ನಿಮ್ಮ ಸೂಪರ್ ಕ್ಲಾಸ್ ರೆಫರೆನ್ಸ್ನ ಸಬ್ ಕ್ಲಾಸ್ ಆಬ್ಜೆಕ್ಟಿಂದ ರೆಫರ್ ಮಾಡೋದು ಅಂತ ಹೇಳ್ತೀವಿ. ಸೂಪರ್ ಕ್ಲಾಸ್ ರೆಫರೆನ್ಸ್ನ ಯಾವುದರಿಂದ ಮಾಡ್ತಾ ಇದ್ವಿ, ಸಬ್ ಕ್ಲಾಸ್ ಆಬ್ಜೆಕ್ಟ್.
सो इदन्न अंडरस्टैंड माड्कोळ्ळक्के इल्लि लास्ट प्रोग्राम नावु तगोंडिद्दीवि सो पब्लिक इंटरफेस सीरीज इंट गेट नेक्स्ट अंत तगोंडिद्दीवि अदन्न नावु इल्लि नोडि वॉइड रीसेट वॉइड स्टार्ट सो इंटरफेस सेम लास्ट प्रोग्राम इल्लि इंप्लीमेंट माड्तिद्दीवि क्लास बै टूस इंप्लीमेंट्स सीरीज सो बै टूस के संबंधपट्ट प्रोग्राम आगेने बरीतिद्दीवि इंट स्टार्ट इंट वैल्यू बै टूस सो लास्ट प्रोग्राम हेगे उंटु आगेने बरीतिद्दीवि इंट गेट नेक्स्ट ನಲ್ಲಿ ಪ್ರತಿಯೊಮ್ಮೆ ಕಾಲ್ ಮಾಡುವಾಗ ಪ್ಲಸ್ 2 ಗೆ ಇನ್ಕ್ರಿಮೆಂಟ್ ಆಗುತ್ತೆ ಯಾರು ಕಾಲ್ ಮಾಡ್ತಾ ಇದ್ರೋ ಅವರಿಗೆ ವ್ಯಾಲ್ಯೂ ರಿಟರ್ನ್ ಆಗುತ್ತೆ ಅದೇ ರೀತಿಯಲ್ಲಿ ವಾಯ್ಡ್ ರೀಸೆಟ್ ಮೆಥಡ್ ಕಾಲ್ ಮಾಡ್ತಾ ಇದ್ವಿ ರೀಸೆಟ್ ಮಾಡುವಾಗ ಆಟೋಮ್ಯಾಟಿಕಲಿ ಕನ್ಸ್ಟ್ರಕ್ಟರ್ ನಲ್ಲಿ ಏನುಂಟೋ ಅದೇ ವ್ಯಾಲ್ಯೂ ಅಸೈನ್ ಆಗಿಬಿಡುತ್ತೆ ರೈಟ್ ಓಕೆ ಸೋ ಲಾಸ್ಟ್ ಪ್ರೋಗ್ರಾಮ್ ನೇ ತಗೊಳ್ತಾ ಇದ್ವಿ ಇದಕ್ಕೆ ಇನ್ನೊಂದು ಅಡಿಷನ್ ಮಾಡಿ ಇರ್ತೀವಿ ಅಷ್ಟೇ ಸೋ ಇಲ್ಲಿಗೆ ನೋಡಿ ಪಬ್ಲಿಕ್ ವಾಯ್ಡ್ ಸೆಟ್ ಸ್ಟಾರ್ಟ್ ಇಂಡೆಕ್ಸ್ ಸ್ಟಾರ್ಟಿಂಗ್ ವ್ಯಾಲ್ಯೂ ಅಷ್ಟಕ್ಕೆ ಹೇಳ್ತಾ ಇದ್ರೋ ಅಷ್ಟಕ್ಕೆ ಆಗುತ್ತೆ ಹೌದಾ ಮತ್ತೆ ಇಂಪ್ಲಿಮೆಂಟ್ ಸೀರೀಸ್ ಇನ್ನೊಂದು ಕ್ಲಾಸ್ ತಗೊಳ್ತಾ ಇದ್ವಿ ಇಲ್ಲಿ ಬೈ ತ್ರೀಸ್ ಅಂತ ಕ್ಲಾಸ್ ತಗೊಳ್ತಾ ಇದ್ವಿ ಏನ್ ಕ್ಲಾಸ್ ತಗೊಳ್ತಾ ಇದ್ವಿ ಬೈ ತ್ರೀಸ್ ಇಂಪ್ಲಿಮೆಂಟ್ಸ್ ಸೀರೀಸ್ ಅಂತ ಹೇಳ್ತಾ ಇದ್ವಿ ಅಂದ್ರೆ ಆಟೋಮೆಟಿಕಲಿ ಈ ಬೈ ತ್ರೀ ಕ್ಲಾಸ್ ಏನಾಗ್ತಾ ಉಂಟು ಇಲ್ಲಿ ಸೀರೀಸ್ ಕ್ಲಾಸ್ ನ ಇನ್ಹೆರಿಟ್ ಮಾಡ್ತಾ ಉಂಟು ಸೀರೀಸ್ ಇಂಟರ್ಫೇಸ್ ನ ಇನ್ಹೆರಿಟ್ ಮಾಡ್ತಾ ಉಂಟು ಇಲ್ಲೂ ಸೇಮ್ ನಿಮ್ಮ ಬೈ ಟು ಕ್ಲಾಸ್ ನಲ್ಲಿ ಹೇಗೆ ಉಂಟು ಹಾಗೇನೆ ಉಂಟು ಇಲ್ಲಿನೂ ಬೈ ತ್ರೀ ಕನ್ಸ್ಟ್ರಕ್ಟರ್ ತಗೊಂಡಿದ್ದೀವಿ ಸ್ಟಾರ್ಟ್ ವ್ಯಾಲ್ಯೂ ಜೀರೋ ವ್ಯಾಲ್ಯೂ ಜೀರೋಗೆ ಅಸೈನ್ ಮಾಡಿದ್ದೀವಿ ಗೆಟ್ ನೆಕ್ಸ್ಟ್ ಮೆಥಡ್ ಕಾಲ್ ಮಾಡುವಾಗ ಪ್ರತಿಯೊಮ್ಮೆ ಬೈ ತ್ರೀ ಆಬ್ಜೆಕ್ಟ್ ಯೂಸ್ ಮಾಡಿ ನೀವು ಕಾಲ್ ಮಾಡುವಾಗ ಪ್ರತಿಯೊಂದು ವ್ಯಾಲ್ಯೂ ತ್ರೀಗೆ ಇನ್ಕ್ರಿಮೆಂಟ್ ಆಗುತ್ತೆ ಓಕೆ ಸೆಟ್ ಸ್ಟಾರ್ಟ್ ಮೆಥಡ್ ನ ಯೂಸ್ ಮಾಡಿ ಇರ್ತೀವಿ ರೀಸೆಟ್ ಮೆಥಡ್ ನಲ್ಲಿ ಇಲ್ಲಿ ಎಷ್ಟು ಅಸೈನ್ ಮಾಡಿದ್ರೋ ಅಷ್ಟೇ ಅಸೈನ್ ಆಗುತ್ತೆ ಸೊ ಅದಾದ ನಂತರ ಇಲ್ಲಿ ಪಬ್ಲಿಕ್ ವೈಡ್ ಸೆಟ್ ಸ್ಟಾರ್ಟ್ ಇಂಟೆಕ್ಸ್ ಇಲ್ಲಿ ನೀವು ಎಕ್ಸ್ ವ್ಯಾಲ್ಯೂ ಎಷ್ಟಕ್ಕೆ ಸೆಟ್ ಮಾಡ್ತಾ ಇದ್ರೋ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಓಕೆ ಸೊ ಇಲ್ಲಿಗೆ ನಿಮ್ಮ ಬೈ ತ್ರೀ ಕ್ಲಾಸ್ ಎಂಡ್ ಆಯ್ತು ಈಗ ಇಲ್ಲಿ ಅಬ್ಸರ್ವೇಷನ್ ಮಾಡಿ ಕ್ಲಾಸ್ ಸೀರೀಸ್ ಡೆಮೋ ಟು ಮೇನ್ ಮೆಥಡ್ ಬೈ ಟು ಕ್ಲಾಸ್ ಗೆ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ರ ದ ನೇಮ್ ಆಫ್ ದ ಬೈ ಟು ಕ್ಲಾಸ್ ಆಬ್ಜೆಕ್ಟ್ ಈಸ್ ಟು ಆಬ್ಜೆಕ್ಟ್ ಬೈ ತ್ರೀ ಕ್ಲಾಸ್ ಗೆ ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿದ್ರ ದ ನೇಮ್ ಆಫ್ ದ ಆಬ್ಜೆಕ್ಟ್ ಈಸ್ ತ್ರೀ ಆಬ್ಜೆಕ್ಟ್ ಇಲ್ಲಿ ಸೀರೀಸ್ ಇಂಟರ್ಫೇಸ್ ಗೆನು ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ರ ಕ್ರಿಯೇಟ್ ಮಾಡಲಿಲ್ಲ ಪ್ಲೀಸ್ ಅಬ್ಸರ್ವ್ ಹಿಯರ್ ಸೀರೀಸ್ ಕ್ಲಾಸ್ ಗೆನು ಆಬ್ಜೆಕ್ಟ್ ಡಿಕ್ಲೇರ್ ಮಾಡಿದ್ದೀರಾ ಕ್ರಿಯೇಟ್ ಮಾಡಲಿಲ್ಲ ಈಗ ಏನ್ ಮಾಡ್ತಾ ಇದ್ವಿ ಅನ್ನೋದನ್ನ ನೋಡ್ಬೇಕು ಇಲ್ಲೊಂದು ಫಾರ್ ಲೂಪ್ ಬರೀತಿದ್ವಿ ಫಾರ್ ಇಂಟ್ ಐಸ್ ಇಕ್ವಲ್ ಟು ಜೀರೋ ಐ ಲೆಸ್ ದನ್ ಫೈವ್ ಕಂಡೀಷನ್ ಟ್ರೂ ಆಗಿದ್ರೆ ಇಲ್ಲಿ ಡಿಕ್ಲೇರ್ ಮಾಡಿರುವ ವೇರಿಯಬಲ್ ಗೆ ನಾವು ಯಾವ್ದಾನ ಯಾವ ಆಬ್ಜೆಕ್ಟ್ ಅಸೈನ್ ಮಾಡಿದ್ದೀವಿ ಟು ಆಬ್ಜೆಕ್ಟ್ ಬೈ ಟು ಕ್ಕೆ ಸಂಬಂಧಪಟ್ಟ ಆಬ್ಜೆಕ್ಟ್ ಆಟೋಮೆಟಿಕಲಿ ಸೀರೀಸ್ ಇಂಟರ್ಫೇಸ್ ಸೀರೀಸ್ ಗೆ ಸಂಬಂಧಪಟ್ಟ ಆಬ್ಜೆಕ್ಟ್ ರೆಫರೆನ್ಸ್ ಏನ್ ಮಾಡುತ್ತೆ ಟು ಆಬ್ಜೆಕ್ಟ್ ನ ರೆಫರ್ ಮಾಡುತ್ತೆ ಈಗ ಓಬಿ ಡಾಟ್ ಗೆಟ್ ನೆಕ್ಸ್ಟ್ ಮಾಡುವಾಗ ಆಟೋಮೆಟಿಕಲಿ ಏನಾಗುತ್ತೆ ಇಲ್ಲಿ ಇಟ್ ವಿಲ್ ಕಾಲ್ ಬೈ ಟು ಕ್ಲಾಸ್ ಆಬ್ಜೆಕ್ಟ್ ಓಕೆ ಬೈ ಟು ಕ್ಲಾಸ್ ಆಬ್ಜೆಕ್ಟ್ ಆಗಿ ಡಿಸ್ಪ್ಲೇ ಆಗುತ್ತೆ ಒಮ್ಮೆ ನೆಕ್ಸ್ಟ್ ಇಮಿಡಿಯೇಟ್ಲಿ ಇಲ್ಲಿ ಅಬ್ಸರ್ವೇಷನ್ ಮಾಡಿ ಮತ್ತೆ ನಾವೇನು ಮಾಡ್ತಾ ಇದ್ವಿ ಅದಕ್ಕೆ ತ್ರೀ ಆಬ್ಜೆಕ್ಟ್ ಕೊಟ್ಟಿದ್ದೀವಿ ತ್ರೀ ಆಬ್ಜೆಕ್ಟ್ ಕೊಟ್ಟು ಇದನ್ನು ಎಕ್ಸಿಕ್ಯೂಟ್ ಮಾಡಿಸ್ತೀವಿ ಓಕೆ ಸೊ ಈಗ ಕಾಲ್ ಮಾಡುವಾಗ ಒಮ್ಮೆ ಕಾಲ್ ಮಾಡುವಾಗ ಇನ್ಕ್ರಿಮೆಂಟ್ ಬೈ ಟೂಗೆ ಆಯಿತು ಮತ್ತೆ ಇಲ್ಲಿ ಕಾಲ್ ಮಾಡುವಾಗ ಇನ್ಕ್ರಿಮೆಂಟ್ ಬೈ ತ್ರೀಗೆ ಆಯಿತು ಇಲ್ಲಿಗೆ ನಿಮ್ಮ ಫಾರ್ ಲೂಪ್ ಆಯಿತು ಸೊ ಇಲ್ಲಿಂದ ಇಲ್ಲಿಗೆ ಬರುವಾಗ ಆಟೋಮೆಟಿಕಲಿ ಇದು ಬೈ ಟೂನ ರೆಫರ್ ಮಾಡುತ್ತೆ ಇಲ್ಲಿ ಬೈ ತ್ರೀನ ರೆಫರ್ ಮಾಡುತ್ತೆ ಓಕೆ ಸೊ ಇಲ್ಲಿ ವ್ಯಾಲ್ಯೂ ಇನ್ಕ್ರಿಮೆಂಟ್ ಆಗುವಾಗ ಟೂ ಇಲ್ಲಿ ಇನ್ಕ್ರಿಮೆಂಟ್ ಆಗುವಾಗ ತ್ರೀ ಇಲ್ಲೇನು ಮಿಸ್ಟೇಕ್ ಆಯ್ತಾ ಮೋಸ್ಟ್ಲಿ ಆಗಿರ್ಬೋದು ನೋಡುವ ಸೊ ಇದು ಫಾರ್ ಲೂಪ್ ಮೇನ್ ಆಸ್ ವೆಲ್ ಆಸ್ ಸರಿ ಆಯ್ತು ಓಕೆ ಸೊ ಈ ಪ್ರೋಗ್ರಾಮ್ ನಾವು ಎಕ್ಸಿಕ್ಯೂಟ್ ಮಾಡಿ ನೋಡುವ ಲೆಟ್ ಮೀ ಟು ಕಾಪಿ ದಿಸ್ ಪ್ರೋಗ್ರಾಮ್ ಓಕೆ ಈ ಪ್ರೋಗ್ರಾಮ್ ನಾನು ಕಾಪಿ ಮಾಡ್ಕೊಳ್ತೀನಿ ಎಸ್ ಈಗ ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕಲಿ ಏನಾಗ್ತಾ ಉಂಟು ಇಲ್ಲಿ ನೀವು ಇಲ್ಲಿ ಕೇರ್ಫುಲ್ ಆಗಿ ಅಬ್ಸರ್ವೇಷನ್ ಮಾಡಿದ್ರೆ ಇಂಟರ್ಫೇಸ್ಗೆ ಡಿಕ್ಲೇರ್ ಮಾಡಿರುವ ವೇರಿಯಬಲ್ ಯಾವ ಆಬ್ಜೆಕ್ಟ್ಗೆ ಕೊಡ್ತಾ ಇದ್ರೋ ಇಟ್ ವಿಲ್ ರೆಫರ್ ದಟ್ ಆಬ್ಜೆಕ್ಟ್ ಇಟ್ ವಿಲ್ ರೆಫರ್ ದಟ್ ಆಬ್ಜೆಕ್ಟ್ ಓಕೆ ಸೊ ಈ ಪ್ರೋಗ್ರಾಮ್ನ ಎಕ್ಸ್ಪ್ಲೇನ್ ಮಾಡ್ತೀವಿ ಸೊ ಲೆಟ್ ಅಸ್ ಸೀ ದ ಲಾಸ್ಟ್ ಕಾನ್ಸೆಪ್ಟ್ ಇನ್ ದಿಸ್ ಚಾಪ್ಟರ್ ದಟ್ ಈಸ್ ವೇರಿಯಬಲ್ ಇನ್ ಇಂಟರ್ಫೇಸ್ ಸೊ ಆಲ್ರೆಡಿ ವಿ ಆರ್ ಫೆಮಿಲಿಯರ್ ವಾಟ್ ಈಸ್ ಅನ್ ಇಂಟರ್ಫೇಸ್ ಇಂಟರ್ಫೇಸ್ ಇಸ್ ಅ ಕಲೆಕ್ಷನ್ ಆಫ್ ಫೈನಲ್ ಫೀಲ್ಡ್ಸ್ ಆ್ಯಂಡ್ ಮೆಥಡ್ ಆಬ್ಸ್ಟ್ರಾಕ್ಟ್ ಮೆಥಡ್ ಫೈನಲ್ ಫೀಲ್ಡ್ಸ್ ಆ್ಯಂಡ್ ಆಬ್ಸ್ಟ್ರಾಕ್ಟ್ ಮೆಥಡ್ ಅದೇ ಇಲ್ಲಿ ಹೇಳ್ತಾ ಇದ್ವಿ ವೇರಿಯಬಲ್ಸ್ ಕ್ಯಾನ್ ಬಿ ಡಿಕ್ಲೇರ್ಡ್ ಇನ್ ಆನ್ ಇಂಟರ್ಫೇಸ್ ಬಟ್ ದೇ ಆರ್ ಇಂಪ್ಲಿಸಿಟ್ಲಿ ಪಬ್ಲಿಕ್ ಸ್ಟ್ಯಾಟಿಕ್ ಆ್ಯಂಡ್ ಫೈನಲ್ ನೀವು ವೇರಿಯಬಲ್ ನೀವು ಇಂಟರ್ಫೇಸ್ನಲ್ಲಿ ಡಿಕ್ಲೇರ್ ಮಾಡ್ಬೋದು ಆಗಿದ್ರೆ ಏನೇ ಡಿಕ್ಲೇರ್ ಮಾಡಿದ್ರೂ ಅದನ್ನು ಪಬ್ಲಿಕ್ ಸ್ಟ್ಯಾಟಿಕ್ ಫೈನಲ್ ಆಗಿ ಡಿಫೈನ್ ಮಾಡಬೇಕು ಲಾರ್ಜ್ ಪ್ರೋಗ್ರಾಮ್ಸ್ ಟಿಪಿಕಲಿ ಮೇಕ್ ಯೂಸ್ ಆಫ್ ಸೆವೆರಲ್ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ದಟ್ ಡಿಸ್ಕ್ರೈಬ್ಸ್ ಸಚ್ ಥಿಂಗ್ಸ್ ಆರ್ ಅರೇ ಸೈಜ್ ವೇರಿಯಸ್ ಲಿಮಿಟ್ ಸ್ಪೆಷಲ್ ವ್ಯಾಲ್ಯೂಸ್ ಆ್ಯಂಡ್ ಲೈಕ್ ಸೊ ನಮಗೆ ಕೆಲವೊಂದೆಲ್ಲ ದೊಡ್ಡ ದೊಡ್ಡ ಪ್ರೋಗ್ರಾಮ್ನಲ್ಲಿ ಇಂಥ ಫೈನಲ್ ಫೀಲ್ಡ್ಸ್ ಬೇಕಾಗುತ್ತೆ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಡಿಸೈನ್ ಮಾಡುವಾಗ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ ಬೇಕಾಗುತ್ತೆ ಅಂತ ಕಾನ್ಸ್ಟೆಂಟ್ ವ್ಯಾಲ್ಯೂಸ್ನೆಲ್ಲ ನಾವು ಎಲ್ಲಿ ಡಿಫೈನ್ ಮಾಡಿರ್ತೀವಿ ಅಂತ ಹೇಳಿದರೆ ಇಂಟರ್ಫೇಸ್ನಲ್ಲಿ ಫೈನಲ್ ವೇರಿಯಬಲ್ ಆಗಿ ಡಿಫೈನ್ ಮಾಡಿರ್ತೇವೆ ಸೊ ಎಲ್ಲಿ ನಮಗೆ ಇಂಥ ಕಾನ್ಸೆಪ್ಟ್ ಬೇಕಂತ ಹೇಳ್ತಾ ಇದ್ದಾರೆ ಫಾರ್ ಯುವರ್ ಅರೇ ಸೈಜ್ ವೇರಿಯಬಲ್ಸ್ ವೇರಿಯಸ್ ಲಿಮಿಟ್ಸ್
special values. Okay, this is similar to a header file in C, C++ to create a large number of hash defined constants or constant declaration. So idu hege ant helidre nimma C, C++ tarave agirutte hash defined constants antadnella specify madabodu. Java variable in Java interface variables offers a solution. So nimge kelavella solutions define madutte anta heltiddare. Illondo example kottiddare, let us see here. Interface I constant, what is the name of the class? Interface I constant. ಇಲ್ಲಿ ವೇರಿಯಬಲ್ ಡಿಕ್ಲೇರ್ ಮಾಡಿದ್ದಾರೆ, ಇಂಟ್ ಮಿನ್ ಇಸ್ ಇಕ್ವಲ್ ಟು 0, ಇಂಟ್ ಮ್ಯಾಕ್ಸ್ ಇಸ್ ಇಕ್ವಲ್ ಟು 100, ಸ್ಟ್ರಿಂಗ್ ಎರರ್ ಮೆಸೇಜ್ ಇಸ್ ಇಕ್ವಲ್ ಟು ಬೌಂಡ್ರಿ ಎರರ್. ಸೊ ಇಲ್ಲಿ ನೀವು ವೇರಿಯಬಲ್ ಡಿಕ್ಲೇರ್ ಮಾಡಿದ್ರೆ, ಓಕೆ, ಇಂಟೀಜರ್ ಎರಡು ವೇರಿಯಬಲ್ ಮಿನಿಮಮ್ ಮ್ಯಾಕ್ಸಿಮಮ್, ಸ್ಟ್ರಿಂಗ್ ವೇರಿಯಬಲ್ ಎರರ್ ಮೆಸೇಜ್, ಬೌಂಡ್ರಿ ಎರರ್, ಇಲ್ಲಿಗೆ ನಿಮ್ಮ ಇಂಟರ್ಫೇಸ್ ಎಂಡ್ ಆಯಿತು. ಸೊ ನೆಕ್ಸ್ಟ್ ಏನು ಮಾಡ್ತಾ ಇದ್ರೆ, ಇಲ್ಲಿ ಕ್ಲಾಸ್ ಐ ಕಾನ್ಸ್ಟ್ ಡಿ ಇಂಪ್ಲಿಮೆಂಟ್ಸ್ ಐ ಕಾನ್ಸ್ಟ್. ಸೊ ಇಂಪ್ಲಿಮೆಂಟ್ಸ್ ಐ ಕಾನ್ಸ್ಟ್ ಅಂತ ಹೇಳಿದ್ರೆ ದಿಸ್ ಈಸ್ ಇನ್ಹೆರಿಟಿಂಗ್ ದ ಐ ಕಾನ್ಸ್ಟ್. ಇಲ್ಲಿ ಮೇನ್ ಮೆಥಡ್ ಉಂಟು, ಇಲ್ಲಿ ಅರೇ ಆಫ್ ಆಬ್ಜೆಕ್ಟ್ ಡಿಕ್ಲೇರ್ ಮಾಡ್ತಾ ಇದ್ರ. ಪ್ಲೀಸ್ ಅಬ್ಸರ್ವ್ ಇಯರ್, ಇಂಟ್ ನಮ್ಸ್ ಇಸ್ ಇಕ್ವಲ್ ಟು ನ್ಯೂ ಇಂಟ್ ಆಫ್ ಮ್ಯಾಕ್ಸ್. ಮ್ಯಾಕ್ಸ್ ವ್ಯಾಲ್ಯೂ ಎಷ್ಟು ಕೊಟ್ಟಿದ್ರೆ ಇಲ್ಲಿ ಇಟ್ ಈಸ್ ಇನ್ಹೆರಿಟಿಂಗ್, ದಟ್ ಇಸ್ ಬೈ 10. ಸೊ 10 ಅರೇ ವೇರಿಯಬಲ್ ಕ್ರಿಯೇಟ್ ಆಗುತ್ತೆ. ಫಾರ್ ಇಂಟ್ ಐ ಇಸ್ ಇಕ್ವಲ್ ಟು ಮಿನಿಮಮ್ ವ್ಯಾಲ್ಯೂ, ಆಲ್ರೆಡಿ ಅಸೈನ್ ಮಾಡಿದ್ರೆ 0 ತಗೊಳುತ್ತೆ, ಐ ಲೆಸ್ ದನ್ 11 ಕಂಡೀಷನ್ ಟ್ರೂ ಆಗುತ್ತೆ, ಇಲ್ಲಿಗೆ ಬರುತ್ತೆ ಐ 0 ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಮ್ಯಾಕ್ಸ್, ಕಂಡೀಷನ್ ಫಾಲ್ಸ್. ಫಾಲ್ಸ್ ಆಗಿದ್ರೆ ಸ್ಕಿಪ್ ಆಗುತ್ತೆ, ಎಲ್ಸ್ಗೆ ಬರುತ್ತೆ, ನಂಬರ್ ಆಫ್ 0 ಲೊಕೇಶನ್ ಅಲ್ಲಿ ಐ ವ್ಯಾಲ್ಯೂ ಸ್ಟೋರ್ ಆಗುತ್ತೆ. ಓಕೆ, ಈ ರೀತಿಯಲ್ಲಿ ಐ ವ್ಯಾಲ್ಯೂ ಇನ್ಕ್ರಿಮೆಂಟ್, ಈ ರೀತಿಯಲ್ಲಿ ಏನಾಗ್ತಾ ಉಂಟು, ಈ ಕಾನ್ಸ್ಟೆಂಟ್ ವ್ಯಾಲ್ಯೂ ಎಲ್ಲ ಈ ವೇರಿಯಬಲ್ ಅಲ್ಲಿ ಆಕ್ಸೆಸ್ ಆಗ್ತಾ ಉಂಟು. ಓಕೆ, ಸೊ ದಟ್ ಈಸ್ ಯುವರ್ ವೇರಿಯಬಲ್ಸ್ ಇನ್ ಇಂಟರ್ಫೇಸ್. ಲೆಟ್ ಅಸ್ ಸಿ ದಿಸ್ ಟೂ ಪ್ರೋಗ್ರಾಮ್ಸ್, ವಿ ವಿಲ್ ಎಕ್ಸ್ಪ್ಲೈನ್ ದಿಸ್ ಟೂ ಪ್ರೋಗ್ರಾಮ್. ಸೊ ಇಲ್ಲಿ ಇದನ್ನು ಕಾಪಿ ಮಾಡ್ಕೊಂಡು ಫಸ್ಟ್, ಎಸ್, ಲೆಟ್ ಮಿ ಕಾಪಿ ದಿಸ್ ಫಸ್ಟ್. ಐಮ್ ಕಾಪಿಂಗ್ ಅಂಡ್ ಐ ಆಮ್ ಕಮಿಂಗ್ ಹಿಯರ್ ಅಂಡ್ ಐ ಆಮ್ ಟೇಕಿಂಗ್ ನ್ಯೂ ಫೈಲ್ ಅಂಡ್ ಐ ಆಮ್ ಪೇಸ್ಟಿಂಗ್. ಪೇಸ್ಟ್ ಮಾಡಿದ್ವಿ, ಎಲ್ಲೆಲ್ಲಾಗ್ಲೂ ಮಿಸ್ಟೇಕ್ಸ್ ಉಂಟ ಅನ್ನೋದನ್ನು ನೋಡ್ಕೊಳ್ಳುವ, ಎಲ್ಲಿ ನಿಮ್ಮ ಮಿಸ್ಟೇಕ್ ಇಲ್ಲ. ದೆನ್ ಔಟ್ ಟು ಸೇವ್ ದಿಸ್ ಫೈಲ್, ಎಲ್ಲಿ ಮೇನ್ ಮೆಥಡ್ ಉಂಟು ಆ ಮೇನ್ ಮೆಥಡ್ ಇಂದನೇ ಸೇವ್ ಮಾಡಬೇಕು. ಓಕೆ, ಕಂಟ್ರೋಲ್ ಸಿ. ಸೊ ವೈಲ್ ಸೇವಿಂಗ್, ಎನ್ಶೂರ್ ದ್ಯಾಟ್ ಯು ಆರ್ ಸ್ಟೋರಿಂಗ್ ಇನ್ ರೈಟ್ ಡೈರೆಕ್ಟ್ರಿ. ಓಕೆ, ಎಸ್, ಏನು ಇನ್ಶೂರ್ ಮಾಡಬೇಕು, ನೀವು ಸೇವ್ ಮಾಡುವಾಗ ರೈಟ್ ಡೈರೆಕ್ಟ್ರಿಯಲ್ಲಿ ಸ್ಟೋರ್ ಮಾಡ್ತಾ ಇದ್ರಾ ಅಲ್ವಾ ಅನ್ನೋದನ್ನ ಚೆಕ್ ಮಾಡಬೇಕು. ದಟ್ ಈಸ್ ಯುವರ್ ಜೆ ಡಿ ಕೆ 1.4 ಬಿನ್ ಆ್ಯಂಡ್ ಯು ಸೇವ್ ಇಟ್ ಡಾಟ್ ಜಾವಾ ಆ್ಯಂಡ್ ಪ್ರೆಸ್ ದ ಎಂಟರ್. ಸೊ ಇದಾದ ನಂತರ ವಿ ಹ್ಯಾವ್ ಟು ಮೂವ್ ಟು ದ ಕಮಾಂಡ್ ಪ್ರಾಂಪ್ಟ್ ಆ್ಯಂಡ್ ಕಮ್ ಹಿಯರ್. ಓಕೆ, ಕಮಾಂಡ್ ಪ್ರಾಂಪ್ಟಿಗೆ ಮೂವ್ ಮಾಡಿದ್ದೀವಿ. ಲೆಟ್ ಅಸ್ ಕಂಪೈಲ್. ಹೌ ಟು ಕಂಪೈಲ್ ಜಾವಾ ಸಿ ಬಿಫೋರ್ ದಟ್ ಲೆಟ್ ಮಿ ಕ್ಲಿಯರ್ ಸ್ಕ್ರೀನ್. ಸಿ ಎಲ್ ಎಸ್, ಎಸ್, ಇಲ್ಲಿ ಬರುವ. ಓಕೆ, ಜಾವಾ ಸಿ ಸೀರೀಸ್ ಡೆಮೋ 2.java. ಸೊ ಇದರಲ್ಲಿ ಲೈನ್ ನಂಬರ್ 47 ಅಲ್ಲಿ ಮಿಸ್ಟೇಕ್ ಬಂತು, ದಟ್ ಈಸ್ ಇಲ್ಲಿ ಸಿ ಪಬ್ಲಿಕ್ ಆಯ್ತು. ಓಕೆ, ಸೇವ್ ಇಟ್ ಅಂಡ್ ಕಮ್ ಹಿಯರ್ ಅಂಡ್ ಒನ್ಸ್ ಅಗೇನ್ ಕಂಪೈಲ್. ಸೊ ಇಲ್ಲಿ ಪಬ್ಲಿಕ್ ಅಂತ ಡಿಫೈನ್ ಮಾಡಿದ್ವಿ, ಇಟ್ ಈಸ್ ಆ್ಯಕ್ಚುಲಿ ನಾಟ್ ರಿಕ್ವೈರ್ಡ್. ನಾವೆಲ್ಲಾಗ್ಲೂ ಹೊರಗಡೆಯಿಂದ ಆಕ್ಸೆಸ್ ಮಾಡೋದಾದ್ರೆ ಮಾತ್ರವೇ ಪಬ್ಲಿಕ್ ಕೊಡಬೇಕು. ಲೆಟ್ ಅಸ್ ಸೇವ್ ಇಟ್ ಆ್ಯಂಡ್ ಮೂವ್ ಹಿಯರ್. ಓಕೆ, ಮೂವ್ ಹಿಯರ್ ಆ್ಯಂಡ್ ಒನ್ಸ್ ಅಗೇನ್ ಕಂಪೈಲ್. ಸೊ ಇನ್ನೊಂದು ಎರರ್ ಉಂಟು ಇಲ್ಲಿ, ಐ ಈಸ್ ಆಲ್ರೆಡಿ ಡಿಫೈನ್ಡ್, ಓ ಬಿ ಸಿಂಬಲ್ ಮಿಸ್ಟೇಕ್ ಆಯಿತು. ಓಕೆ, ನೋ ಪ್ರಾಬ್ಲಮ್, ಈಗ ನಾವು ಇದನ್ನು ಕರೆಕ್ಟ್ ಮಾಡುವ. ಲೈನ್ ನಂಬರ್ 54 ಆ್ಯಂಡ್ 55. ಓಕೆ, ಲೈನ್ ನಂಬರ್ 54 ಆ್ಯಂಡ್ 55. ಸೊ ಇಲ್ಲಿ ನೋಡಿ, ಸ್ಮಾಲ್ ಓ ಬಿ, ಓ ಬಿ ರೆಫರ್ ಮಾಡಬೇಕು. ಇಂಟ್ ಆಲ್ರೆಡಿ ಇಲ್ಲಿ ಡಿಕ್ಲೇರ್ ಮಾಡಿದ್ವಿ, ನಾಟ್ ರಿಕ್ವೈರ್ಡ್. ಓಕೆ, save it and come
to here and compile. Compile ಮಾಡ್ತಾ ಇದೀವಿ. Yes, there is no error. Now run it. Java series demo 2. So by 2 execute ಆಗುವಾಗ by 2 ತೋರಿಸ್ತಾ ಉಂಟು. ಆಮೇಲೆ ನೋಡಿ by 3 execute ಆಗ್ತಾ ಉಂಟು. 3 6 9 12 15. Got it? ಇಲ್ಲಿ ನಾವು ಕೇರ್ಫುಲ್ ಆಗಿ ಅಬ್ಸರ್ವೇಷನ್ ಮಾಡಿದ್ರೆ ಬೈ ಟು ಒಂದು ಸಲ ಮಾತ್ರವೇ ಸ್ಟಾರ್ಟ್ ಆಯ್ತು, ಆಮೇಲೆ ಬೈ ತ್ರೀ ಸ್ಟಾರ್ಟ್ ಆಯ್ತು. ಓಕೆ, ಬೈ ತ್ರೀ ಸ್ಟಾರ್ಟ್ ಆಗುವಾಗ 3 6 9 12 15 ಮಾತ್ರವೇ ಸ್ಟಾರ್ಟ್ ಆಯಿತು. 15 ಸ್ಟಾರ್ಟ್ ಆಗಿದ ನಂತರ ಆಟೋಮೆಟಿಕಲಿ ವ್ಯಾಲ್ಯೂಸ್ ಇಷ್ಟೇ ಇರುತ್ತೆ. ಯಾಕೆಂತ ಹೇಳಿದ್ರೆ ಈ ಪ್ರೋಗ್ರಾಮಲ್ಲಿ ನಂದು ಇಲ್ಲಿ ನೋಡಿ ಯಾವಾಗ ಐ ವ್ಯಾಲ್ಯೂ 15 ಆಯಿತು ಇಲ್ಲಿ ಬರುತ್ತೆ. 15 ಆಲ್ರೆಡಿ ಐ ವ್ಯಾಲ್ಯೂ ಉಂಟು, 15 ಲೆಸ್ ದ್ಯಾನ್ 5 ಕಂಡೀಷನ್ ಫಾಲ್ಸ್ ಆಗುತ್ತೆ. ಸಾರಿ, ಆಲ್ರೆಡಿ 5 ಉಂಟು ಇಲ್ಲಿ, 5 ಲೆಸ್ ದ್ಯಾನ್ 5 ಕಂಡೀಷನ್ ಫಾಲ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಸಲ ಮಾತ್ರವೇ ಆಬ್ಜೆಕ್ಟ್ ಎಕ್ಸಿಕ್ಯೂಟ್ ಆಯಿತು. ಓಕೆ, ಸೊ ಈ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯ್ತಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ಪ್ರೋಗ್ರಾಮ್ ಎಕ್ಸಿಕ್ಯೂಟ್ ಮಾಡಿದರೆ ನಮಗೆ ಇಷ್ಟು ಬಂದಿದೆ. System slow. Okay, let me take the output. Output na tagolva. Mark. ಎಂಟರ್. ಇಲ್ಲಿ ನನಗೊಂದು ಔಟ್ಪುಟ್ ಬೇಕಲ್ವಾ, ಅದಕ್ಕೆ ಇಲ್ಲಿ ಪೇಸ್ಟ್ ಮಾಡಿಬಿಡ್ತೀನಿ. ಲೆಟ್ ಅಸ್ ಎಕ್ಸಿಕ್ಯೂಟ್ ದಿಸ್ ವೇರಿಯಬಲ್ ಇನ್ ಇಂಟರ್ಫೇಸ್ ಪ್ರೋಗ್ರಾಮ್. ಆ ವೇರಿಯಬಲ್ ಇನ್ ಇಂಟರ್ಫೇಸ್ ಪ್ರೋಗ್ರಾಮ್ ನಾನು ಇಲ್ಲಿ ಆಲ್ರೆಡಿ ಕಾಪಿ ಮಾಡಿದ್ದೀನಿ. ಇದನ್ನು ಕಂಪೈಲ್ ಮಾಡಿ ರನ್ ಮಾಡುವಾಗ ನಿಮಗೆ ಈ ರೀತಿಯಲ್ಲಿ ಮೆಸೇಜ್ ತೋರಿಸುತ್ತೆ. ಸೊ ಇಟ್ ಮೀನ್ಸ್ ದಿಸ್ ಐಕಾನ್ಸ್ಟ್ ಡಿ ಈಸ್ ಇನ್ಹೆರಿಟಿಂಗ್ ಐಕಾನ್ಸ್ಟ್ ವ್ಯಾಲ್ಯೂಸ್. ವಾಟ್ ಎವರ್ ದ ವ್ಯಾಲ್ಯೂಸ್ ಇಸ್ ಎಕ್ಸಿಸ್ಟ್ ಬೇಸ್ಡ್ ಆನ್ ದಿಸ್ ಇಟ್ ವಿಲ್ ಎಕ್ಸಿಕ್ಯೂಟ್ ಅಕಾರ್ಡಿಂಗ್ ಟು ದೀಸ್ ಕಂಡೀಷನ್ಸ್. ಓಕೆ, ಲೈಕ್ ವೈಸ್ ಸೊ ದೀಸ್ ಆರ್ ದ ಫೈನಲ್ ಫೀಲ್ಡ್ಸ್ ಆರ್ ರಿಕ್ವೈರ್ಡ್ ಇನ್ ಯುವರ್ ಪ್ರೋಗ್ರಾಮ್ಸ್ ಸಚ್ ಆಸ್ ಅ ಹ್ಯೂಜ್ ಪ್ರೋಗ್ರಾಮ್ಸ್. ಇಲ್ಲಿ ನೋಡಿ ಇಂಟ್ ನಮ್ಸ್ ಅಂತ ತಗೊಂಡಿದ್ದೀವಿ, ಅರೇ ವೇರಿಯಬಲ್. ಅರೇ ವೇರಿಯಬಲ್ನ ಲಿಮಿಟ್ ಮ್ಯಾಕ್ಸ್ ಅಂತ ಕೊಟ್ಟಿದ್ದೀವಿ. ಮ್ಯಾಕ್ಸ್ ವ್ಯಾಲ್ಯೂ ಇಲ್ಲಿ ಇನ್ಹೆರಿಟ್ ಮಾಡಿದ ಕಾರಣಕ್ಕಾಗಿ 10 ತಗೊಳ್ಳುತ್ತೆ. ಇಲ್ಲಿ ಮಿನಿಮಮ್ ವ್ಯಾಲ್ಯೂ 0 ತಗೊಳ್ಳುತ್ತೆ. ಯಾವಾಗ ಈ ಕಂಡೀಷನ್ ಮೀಟ್ ಆಗ್ತಾ ಉಂಟೋ ಆಟೋಮೆಟಿಕಲ್ ಎರರ್ ಮೆಸೇಜ್ ಬೌಂಡ್ರಿ ಎರರ್ ಬರ್ತಾ ಉಂಟು. ಓಕೆ, ಹೋಪ್ ಯು ಅಂಡರ್ಸ್ಟ್ಯಾಂಡ್ ದಿಸ್ ಚಾಪ್ಟರ್. ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಸಿ ಯು.